So good morning. So to you, good morning to you. So this is a second session. We are discussing about the concept, the chapter, the current electricity. So yesterday, in the previous class, we have discussed so many concepts. For example, what is electric current and what is drift of electric current, drift of electrons and drift velocity, relaxation and mobility. Okay. And these are the concepts we have discussed in the previous class. But today class, from mobility, we are going to discuss the further concepts after mobility. Okay. Namage. So mobility andre enu anta gottu. Okay. So what is mobility? Mobility andre, for example, ondu conductor na tegkolana. Let me consider one conductor. Okay. If that conductor is connected to the battery, means so that the potential difference is created. Okay, so potential difference create agide ondu battery na connect madida nantara, so idralli electric field generate agide. So electric field is from positive terminal to the negative terminal of the conductor, means negative terminal of the battery. Due to this electric field, the electrons starts to drift towards positive terminal. Avaga en martave electron galu positive terminals kadege drift agodike start martave. So drift agak start madida nantara avugalu ondu velocity na gain martave. Average velocity of electron is called drift velocity. Adana navu enanta karithivi, drift velocity anta karithivi. ಸೊ ಹಾಗಾದರೆ ಎಷ್ಟು ಡ್ರಿಫ್ಟ್ ವೆಲಾಸಿಟಿ ತೆಗೆದುಕೊಳ್ತವೆ ಎಲೆಕ್ಟ್ರಾನ್? ಎಲ್ಲ ಸಂದರ್ಭದಲ್ಲೂ ಒಂದೇ ರೀತಿಯಾದಂತಹ ಡ್ರಿಫ್ಟ್ ವೆಲಾಸಿಟಿಗಳನ್ನು ಎಲೆಕ್ಟ್ರಾನ್ ಪಡೆದುಕೊಳ್ಳುತ್ತಾ? ಇಲ್ಲ. ಸೊ ಇಫ್ ಇನ್ಕ್ರೀಸ್ ದ ಎಲೆಕ್ಟ್ರಿಕ್ ಫೀಲ್ಡ್, ಸೊ ಎಲೆಕ್ಟ್ರಿಕ್ ಫೀಲ್ಡ್ನ ಜಾಸ್ತಿ ಮಾಡಿದ ಹಾಗೆ ಎಲೆಕ್ಟ್ರಿಕ್ ಫೀಲ್ಡ್ ಸ್ಟ್ರೆಂತ್ನ ಡ್ರಿಫ್ಟ್ ವೆಲಾಸಿಟಿ ಆಲ್ಸೋ ಇನ್ಕ್ರೀಸಸ್, ಡ್ರಿಫ್ಟ್ ವೆಲಾಸಿಟಿ ಆಲ್ಸೋ ಇನ್ಕ್ರೀಸಸ್. ಸೊ ಈಗ ಇದನ್ನೇ ನಾವು ಮೊಬಿಲಿಟಿ ಅಂತ ಕರೆದಿದ್ದು. ಸೊ ಮೊಬಿಲಿಟಿ ಅಂದರೆ ಏನು? ಮೊಬಿಲಿಟಿ ಈಸ್ ದ ಮ್ಯಾಗ್ನಿಟ್ಯೂಡ್ ಆಫ್ ಡ್ರಿಫ್ಟ್ ವೆಲಾಸಿಟಿ ಪರ್ ಯೂನಿಟ್ ಎಲೆಕ್ಟ್ರಿಕ್ ಫೀಲ್ಡ್ ಅಂತ ಕರೆದಿತ್ತು. ಸೊ ಅಲ್ಲಿಗೆ ಎಲೆಕ್ಟ್ರಿಕ್ ಫೀಲ್ಡ್ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದ ಡ್ರಿಫ್ಟ್ ವೆಲಾಸಿಟಿ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದ ಎಲೆಕ್ಟ್ರಿಕ್ ಫೀಲ್ಡ್. ಸೊ ಎಲೆಕ್ಟ್ರಿಕ್ ಫೀಲ್ಡ್ನ ನೀವೆಷ್ಟು ಪ್ರೊಡ್ಯೂಸ್ ಮಾಡ್ತೀರಿ ಅಷ್ಟು ಎಲೆಕ್ಟ್ರಾನ್ಗಳು ಡ್ರಿಫ್ಟ್ ವೆಲಾಸಿಟಿಯನ್ನು ಪಡೆದುಕೊಳ್ಳುತ್ತೆ ಅಂತ ನಮಗೆ ಗೊತ್ತಿದೆ. ಬೈ ಕೀಪಿಂಗ್ ದಿಸ್ ಕಾನ್ಸೆಪ್ಟ್, ಈ ಒಂದು ಬೇಸಿಕ್ ಕಾನ್ಸೆಪ್ಟನ್ನು ಇಟ್ಕೊಂಡು ಓಮ್ಸ್ ಅನ್ನೋನು ಒಂದು ಲಾ ಅನ್ನು ಪ್ರೊಡ್ಯೂಸ್ ಮಾಡ್ತಾನೆ. ಸೊ ದ್ಯಾಟ್ ಲಾ ಈಸ್ ರಿಲೇಟ್ಸ್ ದ ಕರೆಂಟ್ ಆ್ಯಂಡ್ ವೋಲ್ಟೇಜ್, ಕರೆಂಟ್ ಆ್ಯಂಡ್ ಪೊಟೆನ್ಷಿಯಲ್ ಡಿಫ್ರೆನ್ಸ್ನ ರಿಲೇಟ್ ಮಾಡುವಂಥ ಒಂದು ಲಾ ಅನ್ನು ಪ್ರೊಡ್ಯೂಸ್ ಮಾಡ್ತಾನೆ, ವಿಚ್ ಇಸ್ ವೆರಿ ಹೆಲ್ಪ್ಫುಲ್ ಟು ಫೈಂಡ್ ದ ಕರೆಂಟ್ ವೆನ್ ದ ರೆಸಿಸ್ಟೆನ್ಸ್ ಅಂಡ್ ವೋಲ್ಟೇಜ್ ಇಸ್ ನಾನ್, to find the voltage when current and resistance is known, to find the resistance when voltage and current is known. So that is called Ohm's law. Adanna navu enanta karithivi, Ohm's law anta karithivi. So Ohm's law, so Ohm's law yen helutte, Ohm's yen helada avana statement nalli andre, very simple nodi, the drift velocity is produced due to the electric field. Okay, due to the drift velocity of electron, we will say the current is produced in the conductor. Drift velocity produce agodrinda conductor nalli current ennodu produce agutte. So adhe reethi electric field, so electric field na naavu conductor na tudiyalli naavu ittanta sandarbhadalli, so voltage annodu produce agutte. Voltage, potential difference between the end will produce due to the setup of ಎಲೆಕ್ಟ್ರಿಕ್ ಫೀಲ್ಡ್. ಸೊ ಇವೆರಡನ್ನು ರಿಲೇಟ್ ಮಾಡ್ತಾನೆ ಓಮ್ಸ್. ಸೊ ಅವನ ಸ್ಟೇಟ್ಮೆಂಟಲ್ಲಿ ಕ್ಲಿಯರಾಗಿ ಹೇಳ್ತಾನೆ, ದ ಕರೆಂಟ್ ಫ್ಲೋಯಿಂಗ್ ಥ್ರೂ ದ ಕಂಡಕ್ಟರ್, ಅಂದರೆ ಕಂಡಕ್ಟರ್ನಲ್ಲಿ ಕರೆಂಟ್ ಫ್ಲೋ ಆಗ್ತಿದೆ ಅನ್ನೋದೇ ಆದರೆ, ಸೊ ಅದಕ್ಕೆ ಕಾರಣ ಪೊಟೆನ್ಷಿಯಲ್ ಡಿಫ್ರೆನ್ಸ್. ಪೊಟೆನ್ಷಿಯಲ್ ಡಿಫ್ರೆನ್ಸ್ ನಿನ್ನೆ ಕ್ಲಾಸ್ನಲ್ಲೂ ಅದನ್ನೇ ಹೇಳಿದ್ವಿ, ಪೊಟೆನ್ಷಿಯಲ್ ಡಿಫ್ರೆನ್ಸ್ ಇಸ್ ವೆರಿ ಇಂಪಾರ್ಟೆಂಟ್ ಫ್ಯಾಕ್ಟರ್ ಫಾರ್ ದ ಫ್ಲೋ ಆಫ್ ಎಲೆಕ್ಟ್ರಿಕ್ ಕರೆಂಟ್ ಥ್ರೂ ದ ಕಂಡಕ್ಟರ್ ಅಂತ ಹೇಳಿದ್ವಿ. ಸೊ ಅದೇ ಥರ ಇಲ್ಲೂ ಕೂಡ ಓಮ್ಸ್ ಅದನ್ನೇ ಹೇಳ್ತಾನೆ. ಸೊ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಇಸ್ ರೆಸ್ಪಾನ್ಸಿಬಲ್ ಫಾರ್ ದ ಫ್ಲೋ ಆಫ್ ಕರೆಂಟ್. ಯಾವ ರೀತಿ ರೆಸ್ಪಾನ್ಸಿಬಲ್ ಆಗಿರುತ್ತೆ? ಇಫ್ ಯು ಇನ್ಕ್ರೀಸ್ ದ ಪೊಟೆನ್ಷಿಯಲ್ ಡಿಫ್ರೆನ್ಸ್, ದ ಅಮೌಂಟ್ ಆಫ್ ಕರೆಂಟ್ ಆಲ್ಸೋ ಇನ್ಕ್ರೀಸಸ್. ಸೊ ಅಲ್ಲಿಗೆ ಡೈರೆಕ್ಟ್ ಪ್ರಪೋರ್ಷನಾಲಿಟಿ ಇರ್ತದೆ. ಸೊ ಅದನ್ನು ಒಂದು ಸ್ಟೇಟ್ಮೆಂಟ್ ಮಾಡಿ ಹೇಳ್ತಾನೆ.
ಹೆಂಗೆ ಹೇಳ್ತಾನೆ ನೋಡಿ, ಕಂಡಕ್ಟರ್ನಲ್ಲಿ ಕರೆಂಟು ಚಲಿಸುತ್ತಿದೆ ಎಂದಾದರೆ ಅದರರ್ಥ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಇದೆ ಎಂದು ಅರ್ಥ. ನೀವು ಎಷ್ಟು ಪ್ರಮಾಣದ ಪೊಟೆನ್ಷಿಯಲ್ ಡಿಫ್ರೆನ್ಸ್ನ ಪ್ರೊಡ್ಯೂಸ್ ಮಾಡ್ತಿರೋ ಕಂಡಕ್ಟರ್ಸ್ ಎಂಡಲ್ಲಿ ಅಷ್ಟು ಪ್ರಮಾಣದ ಕರೆಂಟ್ ಪ್ರೊಡ್ಯೂಸ್ ಆಗುತ್ತೆ. ಅರ್ಥ ಆಗ್ತಿದೆ? ಎಷ್ಟು ಪ್ರಮಾಣದ ಪೊಟೆನ್ಷಿಯಲ್ ಡಿಫ್ರೆನ್ಸ್ ನೀವು ಪ್ರೊಡ್ಯೂಸ್ ಮಾಡ್ತಿರೋ ಅಷ್ಟು ಪ್ರಮಾಣದ ಕರೆಂಟ್ ಪ್ರೊಡ್ಯೂಸ್ ಆಗುತ್ತೆ. ಸೊ ಅದನ್ನೇ ಸ್ಟೇಟ್ಮೆಂಟ್ ಮುಖಾಂತರ ನಾವು ಬರೆಯೋದಾದರೆ ವೆರಿ ಸಿಂಪಲ್. ಸೊ ದ ಕರೆಂಟ್ ಥ್ರೂ ದ ಕಂಡಕ್ಟರ್ ಈಸ್ ಡೈರೆಕ್ಟ್ಲಿ proportional to the potential difference across the ends of conductor provided ಒಂದು ಕಂಡೀಷನ್ ಹೇಳ್ತಾನೆ. ಎಲ್ಲ ಟೈಮ್ನಲ್ಲಿ ಇದು ಓಕೆ ಆಗಲ್ಲ. ಯಾವಾಗ ಇದು ಓಕೆ ಆಗಲ್ಲ ಅಂದರೆ ಪ್ರೊವೈಡೆಡ್, ಯಾವಾಗ ಓಕೆ ಆಗುತ್ತೆ ಅಂದರೆ ಪ್ರೊವೈಡೆಡ್ ಟೆಂಪ್ರೇಚರ್ ಆ್ಯಂಡ್ ಅದರ್ ಫಿಸಿಕಲ್ ಕ್ವಾಂಟಿಟೀಸ್ ಮಸ್ಟ್ ಬಿ ಕಾನ್ಸ್ಟೆಂಟ್. ಓಕೆ, ಸೊ ಎಲ್ಲ ಸಮಯದಲ್ಲೂ ಈ ಕರೆಂಟ್ ಅನ್ನೋದು ವೋಲ್ಟೇಜ್ ಜೊತೆಗೆ ಜಾಸ್ತಿ ಆಗಲ್ಲ. ಯಾವೆಲ್ಲ ಸಂದರ್ಭದಲ್ಲಿ ಆಗಲ್ಲ ಅಂದರೆ ಟೆಂಪ್ರೇಚರ್ ವೇರಿಯೇಷನ್ ಆದರೆ ಇದು ವ್ಯಾಲಿಡ್ ಆಗಲ್ಲ, ಅಥವಾ ವೈರಿನ ಫಿಸಿಕಲ್ ಕಂಡೀಷನ್ ಸಿಚುಯೇಷನ್ ಏನಿದೆ ಅದು ಬದಲಾವಣೆ ಆದರೂ ಕೂಡ ಈ ಒಂದು ಲಾ ಏನಿದೆ ಇದು ವ್ಯಾಲಿಡ್ ಆಗಲ್ಲ ಅಂತ ಓಮ್ಸ್ ಹೇಳ್ತಾನೆ. ಅಲ್ಲಿಗೆ ದ ಸ್ಟೇಟ್ಮೆಂಟ್ ಈಸ್ ವೆರಿ ಕ್ಲಿಯರ್. ದ ಕರೆಂಟ್ ಥ್ರೂ ದ ಕಂಡಕ್ಟರ್ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಅಕ್ರಾಸ್ ದ ಎಂಡ್ಸ್ ಆಫ್ ದ ಕಂಡಕ್ಟರ್ ಪ್ರೊವೈಡ್ ದಟ್ ದ ಟೆಂಪ್ರೇಚರ್ ಆ್ಯಂಡ್ ಅದರ್ ಫಿಸಿಕಲ್ ಸಿಚುಯೇಷನ್ ಆಫ್ ದ ಕಂಡಕ್ಟರ್ ಈಸ್ ಕಾನ್ಸ್ಟೆಂಟ್. ಸೊ ಆವಾಗ ಮಾತ್ರ ನಮಗೆ ಓಮ್ಸ್ ಲಾ ವ್ಯಾಲಿಡ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಎಕ್ಸಾಮಿನೇಷನಲ್ಲಿ ಓಮ್ಸ್ ಲಾನ ನಾವು ಕರೆಂಟ್ ಮತ್ತು ಪೊಟೆನ್ಷಿಯಲ್ ಡಿಫ್ರೆನ್ಸ್ನ ಕ್ಯಾಲ್ಕುಲೇಟ್ ಮಾಡಲಿಕ್ಕೆ ಬಳಸ್ಕೊಳ್ತೇವೆ. ಸೊ ಆ ಸಂದರ್ಭದಲ್ಲಿ ಕೆಲವಷ್ಟು ಕನ್ಫ್ಯೂಷನ್ ಆಗ್ಬಿಡುತ್ತೆ. ಏನು ಕನ್ಫ್ಯೂಷನ್ ಅಂದರೆ, ಸೊ ಐ ವಿಲ್ ಎಕ್ಸ್ಪ್ಲೈನ್ ನೌ ಅದು ಏನು ಕನ್ಫ್ಯೂಷನ್ ಆಗ್ಬೋದು ಅಂತ. ಫರ್ದರ್ ಈ ಲಾನ ಈ ರೀತಿ ಮ್ಯಾಥಮೆಟಿಕಲ್ ಸ್ಟೆಪ್ನ ಬರೀತಾನೆ. ಐ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ವಿ ಅಥವಾ ವಿ ಈಸ್ ಈಕ್ವಲ್ ಟು ಐ ಇಂಟು ಆರ್ ಅಂತ ಆಗುತ್ತೆ. ವಿ ಈಸ್ ಈಕ್ವಲ್ಸ್ ಟು ಐ ಇಂಟು ಆರ್, ಇನ್ನ ಈಕ್ವೇಟ್ ಮಾಡಿಕೊಂಡಾಗ ವಿ ಈಸ್ ಈಕ್ವಲ್ಸ್ ಟು ಐ ಇಂಟು ಆರ್ ಅಂತ ಆಗುತ್ತೆ. ಆ್ಯಸ್ ಯು ನೋ ವಾಟ್ ಈಸ್ ವಿ, ವಿ ಈಸ್ ಕಾಲ್ಡ್ ಆಸ್ ಪೊಟೆನ್ಷಿಯಲ್ ಡಿಫ್ರೆನ್ಸ್. ವಾಟ್ ಈಸ್ ಐ, ಐ ಈಸ್ ಕಾಲ್ಡ್ ಆಸ್ ಕರೆಂಟ್ ಥ್ರೂ ದ ಕಂಡಕ್ಟರ್. ಆ್ಯಂಡ್ ವಾಟ್ ಈಸ್ ಆರ್, ಆರ್ ಈಸ್ ಕಾಲ್ಡ್ ಪ್ರಪೋರ್ಷನಾಲಿಟಿ ಕಾನ್ಸ್ಟೆಂಟ್. ಅಥವಾ ಇದನ್ನು ನಾವೇನಂತ ಕರಿತೀವಿ, ಎಲೆಕ್ಟ್ರಿಕಲ್ ರೆಸಿಸ್ಟೆನ್ಸ್. ಇದನ್ನ ಪ್ರಪೋರ್ಷನಾಲಿಟಿ ಕಾನ್ಸ್ಟೆಂಟ್ ಅಂತಲೂ ಕರಿತೀವಿ, ಅಥವಾ ಇದನ್ನ ಎಲೆಕ್ಟ್ರಿಕಲ್ ರೆಸಿಸ್ಟೆನ್ಸ್ ಅಂತಲೂ ಕರಿತೀವಿ ಆರ್. ಸೊ ಈಗ ನಾನು ಆ ಕನ್ಫ್ಯೂಷನ್ ಏನಾಗುತ್ತೆ ಎಕ್ಸಾಮ್ನಲ್ಲಿ ಅನ್ನೋದ್ರ ಬಗ್ಗೆ ನಿಮಗೆ ಹೇಳ್ತೇನೆ. ನನಗೆ ನಾವು ನೆನ್ಪಿಟ್ಕೊಳ್ಳೋದು ಅಂತ ನೋಡಿ, ನಮಗೆ ಎಕ್ಸಾಮ್ನಲ್ಲಿ ನಾವು ಕಂಡುಹಿಡಿಬೇಕಾದ್ರೆ ಇಫ್ ವೋಲ್ಟೇಜ್ ಇಸ್ ಗಿವನ್, ಸೊ ಫಾರ್ಮುಲಾ ಐ ಆರ್. ಇಫ್ ಕರೆಂಟ್ ಈಸ್ ಗಿವನ್, ವಿ ಬೈ ಆರ್. ಬಟ್ ಇದನ್ನ ನಾವು ಕನ್ಫ್ಯೂಷನ್ ಮಾಡಿಕೊಂಡು ಕೆಲವರು ಆರ್ ಬೈ ವಿ ಅಂತ ಎಷ್ಟೋ ಸರಿ ಎಕ್ಸಾಮ್ನಲ್ಲಿ ಬರೀತಾರೆ. ಸೊ ಈ ರೀತಿ ಕನ್ಫ್ಯೂಷನ್ ಮಾಡ್ಕೊಳ್ಬೇಡಿ. ಇದನ್ನು ನೆನ್ಪಿಟ್ಕೊಳ್ಳೋದಕ್ಕೆ ಫಾರ್ಮುಲಾ ಈ ರೀತಿ ಮಾಡ್ಕೊಳ್ಳಿ. ಸೊ ಲೆಟ್ ಅಸ್ ರೈಟ್ ಒನ್ ಟ್ರಯಾಂಗಲ್. ಸೊ ನೆನ್ಪಿಟ್ಕೊಳ್ಳೋದಕ್ಕೆ ಅಷ್ಟೇ ಇದು, ಫಾರ್ ರಿಮೆಂಬ್ರೆನ್ಸ್. ಒನ್ ಟ್ರಯಾಂಗಲ್ ಅಪ್ಪರ್ ಸೈಡ್ನಲ್ಲಿ ಅದನ್ನ ಹಾಫ್ ಒಂದು ಲೈನ್ ಬರೀರಿ. ಸೊ ಮೇಲ್ಗಡೆ ವಿ ಬರೀರಿ, ಕೆಳಗಡೆ ಐ ಮತ್ತು ಆರ್ನ ಬರೀರಿ. ಐ ಆ್ಯಂಡ್ ಆರ್ ಕೆಳಗಡೆ ಬರೀರಿ. ಸೊ ಇಫ್ ಯು ವಾಂಟ್ ಟು ಕ್ಯಾಲ್ಕುಲೇಟ್, ನೋಟ್, ಇಫ್ ಯು ವಾಂಟ್ ಟು ಕ್ಯಾಲ್ಕುಲೇಟ್ ದ ರೆಸಿಸ್ಟೆನ್ಸ್, ರೆಸಿಸ್ಟೆನ್ಸ್ ಪಾರ್ಟ್ನ ಕ್ಲೋಸ್ ಮಾಡಿ, ದ ರಿಮೈನಿಂಗ್ ಥಿಂಗ್ಸ್ ಈಸ್ ವಿ ಬೈ ಐ. ಸೊ ದೇರ್ ಫಾರ್ ಆರ್ ಈಸ್ ಈಕ್ವಲ್ಸ್ ಟು ವಿ ಬೈ ಐ. ಇಫ್ ಯು ವಾಂಟ್ ಟು ಕ್ಯಾಲ್ಕುಲೇಟ್ ಐ, ಕ್ಲೋಸ್ ದ ಐ, ನಿಮಗೇನು ಕಾಣುತ್ತೆ ವಿ ಬೈ ಆರ್. ಸೊ ಐನ ಕ್ಯಾಲ್ಕುಲೇಟ್ ಮಾಡಬೇಕಾದ್ರೆ ವಿ ಬೈ ಆರ್. ದೆನ್ ಇಫ್ ಯು ವಾಂಟ್ ಟು ಕ್ಯಾಲ್ಕುಲೇಟ್ ವಿ, ಕ್ಲೋಸ್ ಇಟ್, ಐ ಇಂಟು ಆರ್. ಸೊ ವಿ ಈಸ್ ಈಕ್ವಲ್ಸ್ ಟು ಐ ಇಂಟು ಆರ್. ಸೊ ಈ ರೀತಿಯಾಗಿ ನೀವು ಓಮ್ಸ್ ಲಾ ಫಾರ್ಮುಲಾನ ನೆನ್ಪಿಟ್ಕೊಳ್ಬಹುದು. ಇದು ಬರೀ ನೆನ್ಪಿಟ್ಕೊಳ್ಳೋದಕ್ಕೋಸ್ಕರ. ಓಕೆ, ಸೊ ಇದು ಬಿಡಿ.
ಸೊ ಆಮೇಲೆ ಇದನ್ನ ನೋಡ್ಕೊಳ್ಳಿ. ಬಟ್ ಟೋಟಲಿ ಓಮ್ಸ್ ಲಾ ಅಂದರೆ ಏನು ಆ ಸ್ಟೇಟ್ಮೆಂಟ್ಸ್ನ ಮತ್ತೆ ಕನ್ಕ್ಲೂಡ್ ಮಾಡ್ತೇನೆ. ದ ಓಮ್ಸ್ ಲಾ ಇಸ್ ವೆರಿ ಸಿಂಪಲ್. ನೀವೆಷ್ಟು ಒಂದು ಕಂಡಕ್ಟರ್ನ ಎಡ್ಜ್ಗೆ ಪೊಟೆನ್ಷಿಯಲ್ ಡಿಫ್ರೆನ್ಸ್ನ ಕೊಡ್ತೀರಿ ಅಷ್ಟು ಪ್ರಮಾಣದ ಕರೆಂಟ್ ಏನಾಗುತ್ತೆ ಕಂಡಕ್ಟರ್ನಲ್ಲಿ ಪಾಸ್ ಆಗುತ್ತೆ ಅನ್ನೋದನ್ನೇ ಓಮ್ಸ್ ಹೇಳಿರೋದು. ಸೊ ಅವನ ಸ್ಟೇಟ್ಮೆಂಟ್ ಇಸ್ ವೆರಿ ಕ್ಲಿಯರ್, ಸಿಂಪಲ್ ಆಗಿ ಹೇಳಿದಂಥ ಸ್ಟೇಟ್ಮೆಂಟ್, ದ ಕರೆಂಟ್ ಥ್ರೂ ದ ಕಂಡಕ್ಟರ್ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಅಕ್ರಾಸ್ ದ ಎಂಡ್ಸ್ ಆಫ್ ದ ಕಂಡಕ್ಟರ್. ಅದರ ಒಂದು ಕಂಡೀಷನ್ ಹೇಳ್ತಾನೆ, ಇಫ್ ದ ಟೆಂಪರೇಚರ್ ಆ್ಯಂಡ್ ದ ಫಿಸಿಕಲ್ ಸಿಚುಯೇಷನ್ ಆಫ್ ದ ಕಂಡಕ್ಟರ್ ಮಸ್ಟ್ ಬಿ ಕಾನ್ಸ್ಟೆಂಟ್. ಫಿಸಿಕಲ್ ಸಿಚುಯೇಷನ್ ಆಫ್ ದ ಕಂಡಕ್ಟ್ ಸಿಚುಯೇಷನ್ ಆಫ್ ದ ಕಂಡಕ್ಟರ್ ಅಂದರೆ ವೈರ್ ನೀವು ಎಷ್ಟು ತೆಗೆದುಕೊಂಡಿರ್ತೀರೋ ಸ್ಟಾರ್ಟಿಂಗ್ನಲ್ಲಿ ಸೆಕೆಂಡ್ ವ್ಯಾಲ್ಯೂಗೂ ಅಷ್ಟೇ ಇರಬೇಕು. ಒಂದೊಂದು ಟ್ರಯಲ್ಗೂ ಒಂದೊಂದು ಲೆಂತನ್ನು ತೆಗೆದುಕೊಂಡ್ರೆ ಆವಾಗ ಕೂಡ ಇದು ವ್ಯಾಲಿಡ್ ಆಗಲ್ಲ. ಏರಿಯಾ ಚೇಂಜ್ ಮಾಡಿದರೆ ಆವಾಗ ಕೂಡ ವ್ಯಾಲಿಡ್ ಆಗಲ್ಲ. ಸೊ ಹಾಗಾಗಿ ಫಿಸಿಕಲ್ ಕಂಡೀಷನ್ ಆಫ್ ದ ವೈರ್ ಕಾನ್ಸ್ಟೆಂಟ್ ಇರಬೇಕು, ಟೆಂಪರೇಚರ್ ಕಾನ್ಸ್ಟೆಂಟ್ ಇರಬೇಕು, ಆವಾಗ ಮಾತ್ರ ಈ ಓಮ್ಸ್ ಲಾ ವ್ಯಾಲಿಡ್ ಆಗುತ್ತೆ. ಸೊ ದಟ್ ಈಸ್ ಅಬೌಟ್ ಓಮ್ಸ್ ಲಾ. ಓಕೆ, ಅರ್ಥ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಲೆಟ್ ಮೀ ಗುಡ್ ದ ನೆಕ್ಸ್ಟ್ ಕಾನ್ಸೆಪ್ಟ್. ಇದಾದಮೇಲೆ ಮುಂದಿನ ಕಾನ್ಸೆಪ್ಟ್ಗೆ ಬರ್ತೇನೆ ನಾನು. ಸೊ ಓಮ್ಸ್ ಲಾ ನಿಮಗೆ ಎಕ್ಸಾಮ್ನಲ್ಲಿ ಒನ್ ಮಾರ್ಕ್ಸ್ಗೆ ಯಾವಾಗಲೂ ಕೇಳ್ತಾ ಇರ್ತಾರೆ, ವೆರಿ ಇಂಪಾರ್ಟೆಂಟ್ ಲಾ ಅದು. ಓಕೆ, ಅಲ್ಲಿ ಒಂದು ಟರ್ಮ್ನ ಎಕ್ಸ್ಪ್ಲೈನ್ ಮಾಡ್ಕೊಂಡ್ವಿ. ಓಮ್ಸ್ ಲಾನಲ್ಲಿ ಓಮ್ಸ್ ಲಾನ ನಾವು ಬರೆದಿದ್ದು ವಿ ಇಸ್ ಈಕ್ವಲ್ಸ್ ಟು ಐ ಆರ್ ಅಂತೇಳಿ. ಸೊ ವಿ ಇಸ್ ದ ಪೊಟೆನ್ಷಿಯಲ್ ಡಿಫ್ರೆನ್ಸ್, ಐ ಇಸ್ ದ ಕರೆಂಟ್, ಬಟ್ ವಾಟ್ ಈಸ್ ಆರ್? ಆರ್ ಈಸ್ ಎಲೆಕ್ಟ್ರಿಕಲ್ ರೆಸಿಸ್ಟೆನ್ಸ್. ಹಾಗಾದರೆ ವಾಟ್ ಈಸ್ ಎಲೆಕ್ಟ್ರಿಕಲ್ ರೆಸಿಸ್ಟೆನ್ಸ್? ಎಲೆಕ್ಟ್ರಿಕಲ್ ರೆಸಿಸ್ಟೆನ್ಸ್ ಅಂದರೆ ಏನು ನೋಡೋಣ, ಅದನ್ನು ಈಗ ನಾವು ಡಿಫೈನ್ ಮಾಡ್ಕೊಳ್ಳೋಣ. So electrical resistance according to Ohm's law, it is the ratio of potential difference across the ends of the conductor to the current flowing through the conductor. So according to Ohm's law, navidanu tegedukondre, so resistance na define madkolodadre, resistance is denoted by the symbol R. By Ohm's law I have written V is equals to IR and R is equals to V by I. ಓಮ್ಸ್ ಲಾ ಪ್ರಕಾರ ಇದರ ಡೆಫಿನಿಷನ್ ಬರೆಯೋದಾದರೆ, ಇಟ್ ಈಸ್ ದ ರೇಷಿಯೋ ಆಫ್ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಅಕ್ರಾಸ್ ದ ಎಂಡ್ಸ್ ಆಫ್ ದ ಕಂಡಕ್ಟರ್ ಟು ದ ಕರೆಂಟ್ ಫ್ಲೋಯಿಂಗ್ ಥ್ರೂ ದ ಕಂಡಕ್ಟರ್ ಅಂತ ಆಗುತ್ತೆ ಡೆಫಿನೇಷನ್ ಓಮ್ಸ್ ಲಾ ಪ್ರಕಾರ. ಬಟ್ ಆದರೆ ಟೆಕ್ನಿಕಲಿ ವಾಟ್ ಈಸ್ ರೆಸಿಸ್ಟೆನ್ಸ್ ಅಂತೇಳಿ ನಾವು ತಿಳ್ಕೊಳ್ಳೋದಾದರೆ, ಲೆಟ್ಸ್ ರೈಟ್, ಲೆಟ್ಸ್ ಟೇಕ್ ಅನ್ ಎಕ್ಸಾಂಪಲ್ ಆಫ್ ದ ಕಂಡಕ್ಟರ್. ಒಂದು ಕಂಡಕ್ಟರ್ನ ತೆಗೆದುಕೊಳ್ಳಿ. ಸೊ ಈ ಕಂಡಕ್ಟರ್ನಲ್ಲಿ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಎಂಡ್ಸಲ್ಲಿ ಪೊಟೆನ್ಷಿಯಲ್ ಡಿಫ್ರೆನ್ಸ್ನ ನಾನು ಕ್ರಿಯೇಟ್ ಮಾಡಿದ್ದೀನಿ ಅಂತ ಅಂದ್ಕೊಳ್ಳಿ. ಸೊ ಈಗ ಎಲೆಕ್ಟ್ರಾನ್ ಇಲ್ಲೆಲ್ಲೋ ಇರುತ್ತೆ, ಒಂದು ಎಲೆಕ್ಟ್ರಾನ್ ಅಂದರೆ ಯಾವುದೋ ಎಕ್ಸಾಂಪಲ್. ಸೊ ಒಂದು ಯಾವುದೋ ಎಲೆಕ್ಟ್ರಾನ್ ಈ ಕಡೆಯಿಂದ ಈ ಕಡೆಗೆ ಬರಬೇಕು ಅಂದರೆ ಅವರು ಸ್ಟ್ರೈಟ್ ವೇನಲ್ಲಿ ಬರಲಿಕ್ಕೆ ಸಾಧ್ಯ ಇಲ್ಲ, ಯಾಕಂದರೆ ದೇ ಹ್ಯಾ ಟು ಪಾಸ್ ಓವರ್ ದಿ ಫಿಕ್ಸ್ಡ್ ಮಾಲಿಕ್ಯೂಲ್ಸ್ ಆರ್ ಫಿಕ್ಸ್ಡ್ ಅಯಾನ್ಸ್ ಆರ್ ಫಿಕ್ಸ್ಡ್ ಆಟಮ್ಸ್ ಆಫ್ ದ ಮೆಟಲ್ ಕಂಡಕ್ಟರ್. ಸೊ ಹಾಗಾಗಿ ಅವೇನು ಮಾಡಬೇಕಾಗತ್ತೆ, ದೇ ಹ್ಯಾವ್ ಟು ಪಾಸ್ ಓವರ್. ಸೊ ಡ್ಯೂರಿಂಗ್ ದ್ಯಾಟ್ ಟೈಮ್ ದೇ ಗೆಟ್ ಕೊಲೈಡೆಡ್, ಅವೇನು ಮಾಡ್ತವೆ, ಕೊಲ್ಯೂಷನ್ನ ಅನುಭವಿಸ್ತವೆ. ಸೊ ದೇ ಸಫರ್ ದ ಕೊಲ್ಯೂಷನ್. ಆಫ್ಟರ್ ದ ಕೊಲ್ಯೂಷನ್ ವಿತ್ ವೇರಿಯಸ್ ಫಿಕ್ಸ್ಡ್ ಆಟಮ್ಸ್ ದೇ ವಿಲ್ ಕಮ್ ಔಟ್, ದೇ ವಿಲ್ ಪಾಸ್ ಥ್ರೂ ದ ವಾಟ್ ಯು ಸೇ ದ ಕಂಡಕ್ಟರ್, ಕಂಡಕ್ಟರ್ ಮುಖಾಂತರ ಪಾಸ್ ಆಗ್ತಕ್ಕಂಥದ್ದು. ಇನ್ ಈಚ್ ಕೊಲ್ಯೂಷನ್, ಪ್ರತಿ ಕೊಲ್ಯೂಷನ್ನಲ್ಲೂ ದೇ ಸಫರ್ ದ ಅಪೋಸಿಷನ್. ಸೊ ಏನು ಅಪೋಸಿಷನ್ ಸಫರ್ ಮಾಡ್ತವೆ? ಟು ಫ್ಲೋ ಆರ್ ಟು ಮೂವ್ ಫ್ರಮ್ ದಿಸ್ ಆ್ಯಂಡ್ ಟು ದಟ್ ಆ್ಯಂಡ್ ಆಫ್ ದ ಕಂಡಕ್ಟರ್. ಈ ಕಡೆಯಿಂದ ಆ ಕಡೆಗೆ ಬರುವಂಥ ಸಂದರ್ಭದಲ್ಲಿ ಪ್ರತಿ ಕೊಲ್ಯೂಷನ್ ಆದಾಗಲೂ ಕೂಡ ಅವುಗಳಿಗೆ ತಡೆ ಆಗುತ್ತೆ, ಮೋಷನ್ಗೆ ತಡೆ ಆಗುತ್ತೆ. ಏನು ಮೋಷನ್ಗೆ? ಎಲೆಕ್ಟ್ರಾನ್ನ ಚಾರ್ಜ್, ಎಲೆಕ್ಟ್ರಾನ್ನ ಮೋಷನ್ಗೆ ತಡೆ ಆಗುತ್ತೆ. ಸೊ ಈ ರೀತಿಯಾದಂಥ ಒಂದು ಪ್ರೋಸೆಸ್ನ ನಾವೇನಂತ ಕರಿತೀವಿ, ರೆಸಿಸ್ಟೆನ್ಸ್. ಈ ರೀತಿ ಪ್ರೋಸೆಸ್ನ ಕ್ರಿಯೇಟ್ ಮಾಡಲಿಕ್ಕೆ ದ ಮೆಟೀರಿಯಲ್ ಆಫ್ ದ ಕಂಡಕ್ಟರ್ ಇಸ್ ಸಪೋರ್ಟಿಂಗ್, ಸೊ ದ್ಯಾಟ್ ಪ್ರೋಸೆಸ್ ಈಸ್ ಕಾಲ್ಡ್ ಆ್ಯಸ್ ರೆಸಿಸ್ಟೆನ್ಸ್ ಅಂತ ಕರಿತೀವಿ. ಸೊ ಅಲ್ಲಿಗೆ ರೆಸಿಸ್ಟೆನ್ಸ್ನ ಡೆಫಿನಿಷನ್ನ ಡಿಫೈನ್ ಮಾಡ್ಕೊಳ್ಳೋದಾದರೆ, ಸೊ ಟೆಕ್ನಿಕಲಿ ನಾವು ಈ ರೀತಿ ಡಿಫೈನ್ ಮಾಡ್ಕೋಬೋದು, ಇಟ್ ಈಸ್ ದ ಆಪೋಸಿಷನ್. ನೋಡಿ, ಪ್ರತಿಯೊಂದು ಕೊಲ್ಯೂಷನ್ನು ಕೂಡ ಒಂದು ಆಪೋಸಿಷನ್. ಸೊ ಈಚ್ ಕೊಲ್ಯೂಷನ್ ಈಸ್ ಈಕ್ವಲ್ಸ್ ಟು ಆಪೋಸಿಷನ್. ಏನಕ್ಕೆ ಆಪೋಸಿಷನ್ನು? ಚಾರ್ಜ್ಗಳಿಗೆ. ಏನು ಅಪೋಸ್ ಮಾಡ್ತಾ ಇದ್ದಾವೆ ಚಾರ್ಜ್ಗಳಿಗೆ? ಮೂಮೆಂಟ್ನ ಅಪೋಸ್ ಮಾಡ್ತಾ ಇದ್ದಾವೆ. ಓಕೆ, ಏನು ಈ
fixed molecules and the material of the conductor. So ega definition nanu helodadre, the material of the conductor is opposing the flow of charges through the conductor. So even the kriya nanu enanta karithivi, resistance anta karithivi. Alage definition nanu heltene, what is resistance? The opposition offered by the material of the conductor for the flow of charges is called as resistance. Adana now resistance, electrical resistance and theri karithivi. So electrical resistance na SI unit, so measuring unit SI unit en anta helidre ohm anta heli. So adna symbolize ee tara martivi, OH ohm, named after the scientist ohm. So the resistance SI unit is ohm. So ee formula tegidukolana, ನಿಮಗೆ ಎಕ್ಸಾಮ್ನಲ್ಲಿ ಕೇಳ್ತಾರೆ ವಾಟ್ ಈಸ್ ಒನ್ ಓಮ್ ಅಂತೇಳಿ. ಒನ್ ಓಮ್ ಅಂದರೆ ಏನು ಅಂತೇಳಿ ಡಿಫೈನ್ ಮಾಡಿ ಅಂತ ಕೇಳ್ತಾರೆ. ಸೊ ಲೆಟಸ್ ಟೇಕ್ ದಿಸ್ ಫಾರ್ಮುಲಾ. ಸೊ ಆರ್ ಈಸ್ ಈಕ್ವಲ್ಸ್ ಟು ವಿ ಡಿವೈಡೆಡ್ ಬೈ ಐ ಅನ್ನೋ ಫಾರ್ಮುಲಾ ತೆಗೆದುಕೊಳ್ತೇನೆ. ಸೊ ಇಫ್ ದ ವ್ಯಾಲ್ಯೂ ಆಫ್ ದ ಪೊಟೆನ್ಷಿಯಲ್ ಡಿಫರೆನ್ಸ್ ಈಸ್ ಒನ್ ವೋಲ್ಟ್ ಆ್ಯಂಡ್ ಇಫ್ ದ ಕರೆಂಟ್ ಫ್ಲೋಯಿಂಗ್ ಥ್ರೂ ದ ಕಂಡಕ್ಟರ್ ಈಸ್ ಒನ್ ಆ್ಯಂಪಿಯರ್, ಸೊ ದೆನ್ R is equals to 1 volt by 1 ampere is equals to 1 ohm. 1 ohm agutte. But what is 1 ohm andre? 1 ohm is that resistance produced in the conductor having the potential difference of 1 volt and the current flowing through the conductor is 1 ohm. Adanna naavu 1 ohm anta define maadkoltive resistance na. What is 1 ohm? 1 ohm is the electrical resistance produced in the conductor when the potential difference across the end is 1 volt producing the current flow of 1 ampere. That is called as 1 ohm. Hagadre idanna naavu resistance ant heli karitive. Resistance na symbol ee tara barkolteve. So this is the symbol of a standard resistance and this is the symbol of constant resistance. Idu constant resistance na resistor na symbol ee rita barkolteve. So variable resistance na resistor na symbolize ee tara maadteve. So this is about the concept of resistance. Idanna naavu resistance antivi. So what is resistance? Resistance is the ratio of current to the ratio of potential difference to the current in the circuit. Our resistance is the opposition offered by the material of the conductor for the flow of charges. The SI unit of resistance is 1 ohm. And what is 1 ohm? 1 ohm is that resistance which is created in the conductor of having the potential difference 1 volt and 1 ampere current flow. So that is called 1 ohm. Okay, so let us move on to the next concept. Mundina concept ge hogtene. So next concept is conductance. Mundina concept ge hogtene, that is conductance. So conductance is denoted by the symbol G. G anna symbol nalli barithivi conductance. So what is conductance? Conductance, resistance andre opposition offered by the conductor for the flow of charges. Adhe conductance andre facilitation given by the charge, given by the material of the conductor for the flow of charges. Charge galu move agodikke eshtu sahayakavagi ನಮ್ಮ ಕಂಡಕ್ಟರ್ ಇದೆ ಅನ್ನೋದನ್ನು ಕಂಡಕ್ಟೆನ್ಸ್ ಅಂತ ಕರಿತೀವಿ. ಚಾರ್ಜಸ್ಗಳು ಫ್ಲೋ ಆಗೋದಕ್ಕೆ ನಮ್ಮ ಕಂಡಕ್ಟರ್ ಎಷ್ಟು ಅಪೋಸ್ ಆಗಿದೆ ಅದನ್ನು ನಾವೇನಂತ ಕರಿತೀವಿ? ರೆಸಿಸ್ಟೆನ್ಸ್ ಅಂತ ಕರಿತೀವಿ. ಸೊ ಕಂಡಕ್ಟೆನ್ಸ್ ಈಸ್ ಆಲ್ಸೋ ರಿಟನ್ ಆಸ್ ದ ರೆಸಿಪ್ರೋಕಲ್ ಆಫ್ ರೆಸಿಸ್ಟೆನ್ಸ್. ರೆಸಿಸ್ಟೆನ್ಸ್ನ ರೆಸಿಪ್ರೋಕಲ್ ಅಂತಲೂ ಬರೆದುಕೊಳ್ತೇವೆ. ಕಂಡಕ್ಟೆನ್ಸ್ ಈಸ್ ಆಲ್ಸೋ ರಿಟನ್ ಆಸ್ ರೆಸಿಪ್ರೋಕಲ್ ಆಫ್ ರೆಸಿಸ್ಟೆನ್ಸ್. ಸೊ ಅಲ್ಲಿಗೆ ಜಿ ಈಸ್ ಈಕ್ವಲ್ಸ್ ಟು ಐ ಬೈ V ಅಂತ ಬರ್ಕೊಳ್ತೇವೆ ಕಂಡಕ್ಟೆನ್ಸ್ ಅಂದರೆ. ಸೊ ಆರ್ ಈಸ್ ಈಕ್ವಲ್ಸ್ ಟು ವಿ ಬೈ ಐ ಅಂತ ಹೇಗೆ ಬರ್ಕೊಳ್ತೀವಿ?
ಸೊ ಅದೇ ಥರ ಜಿ ಇಸ್ ಈಕ್ವಲ್ಸ್ ಟು ಐ ಬೈ ವಿ ಅಂತ ಹೇಳಿ ಬರ್ಕೊಳ್ತೇವೆ. ಸೊ ಡೆಫಿನಿಷನ್ ಆಫ್ ಕಂಡಕ್ಟೆನ್ಸ್ ನಾವು ಟೆಕ್ನಿಕಲಿ ಹೇಳೋದಾದರೆ ಇಟ್ ಈಸ್ ದ ಫೆಸಿಲಿಟೇಷನ್ ಗಿವನ್ ಬೈ ದ ಮೆಟೀರಿಯಲ್ ಆಫ್ ದ ಕಂಡಕ್ಟರ್ ಫಾರ್ ದ ಫ್ಲೋ ಆಫ್ ಚಾರ್ಜಸ್ಗಳ ಫ್ಲೋಗೋಸ್ಕರ ಫೆಸಿಲಿಟೇಷನ್ನ ಕೊಡ್ತಾ ಇದೆ ಕಂಡಕ್ಟರ್. ಅದನ್ನು ನಾವೇನಂತ ಕರಿತೀವಿ, ಸೊ ಕಂಡಕ್ಟೆನ್ಸ್ ಅಂತ ಕರಿತೀವಿ. ಸೊ ಕಂಡಕ್ಟೆನ್ಸ್ನ ಎಸ್ ಐ ಯೂನಿಟ್ ನಾವು ಬರೆಯೋದಾದರೆ ಎಸ್ ಐ ಯೂನಿಟ್ ಆಫ್ ಕಂಡಕ್ಟೆನ್ಸ್ ಈಸ್ ಪರ್ ಓಮ್ ಅಂತ ಕರಿತೀವಿ. ಸೊ 1/ಓಮ್ ಅಥವಾ ಪರ್ ಓಮ್ ಅಂತ ಕರಿತೀವಿ. ಸೊ ಅಥವಾ ಇದನ್ನ ಓಮ್ನ ಉಲ್ಟ ಮೋ ಅಂತ ಕರಿತೀವಿ, ಎಮ್ ಎಚ್ ಓ ಮೋ ಅಂತ ಕರಿತೀವಿ. ಆರಿಂದ ಕೆಲವು ಕಡೆ ಸೈಮನ್ ಅಂತಲೂ ಬರೀತಾರೆ, ಸೈಮನ್ ಅಂತಲೂ ಕರೀತಾರೆ. ಓಕೆ, ಸೊ ದೀಸ್ ಆರ್ ದಿಸ್ ಈಸ್ ದ ಎಸ್ ಐ ಯೂನಿಟ್ ಆಫ್ ಕಂಡಕ್ಟೆನ್ಸ್. ಟೋಟಲಿ ಕಂಡಕ್ಟೆನ್ಸ್ ಇಸ್ ದ ರೆಸಿಪ್ರೋಕಲ್ ಆಫ್ ರೆಸಿಸ್ಟೆನ್ಸ್ ಆ್ಯಂಡ್ ಕಂಡಕ್ಟೆನ್ಸ್ ಕ್ಯಾನ್ ಬಿ ಕ್ಯಾಲ್ಕುಲೇಟೆಡ್ ಬೈ ದ ಫಾರ್ಮುಲಾ ಐ ಬೈ ವಿ. And it is also defined by the definition, it is the facilitation of the facilitation given by the material of the conductor for the flow of charges. Okay, so let me move on to the next concept. Mundina concept ge hogte. Ega ನಾವು ಕಂಡಕ್ಟರ್ ರೆಸಿಸ್ಟೆನ್ಸ್ನ ಆಫರ್ ಮಾಡುತ್ತೆ ಅಂತ ನಾವು ಈಗ ಇಲ್ಲಿವರೆಗೂ ಡಿಸ್ಕಸ್ ಮಾಡಿದ್ದೀವಿ. ದ ಕಂಡಕ್ಟರ್ ವಿಲ್ ಆಫರ್ ದ ಅಪೋಸಿಷನ್ ವಿಚ್ ಇಸ್ ಕಾಲ್ಡ್ ಆಸ್ ರೆಸಿಸ್ಟೆನ್ಸ್ನ, ಆ ಒಂದು ಕಾನ್ಸೆಪ್ಟಿಗೆ ಬರ್ತೇನೆ. ಸೊ ನೋಡಿ, ಎಲ್ಲ ಸಂದರ್ಭದಲ್ಲೂ ಹಾಗಾದರೆ ಆ ರೆಸಿಸ್ಟೆನ್ಸ್ ಒಂದೇ ಇರುತ್ತಾ? ದಟ್ ಈಸ್ ಅ ಕ್ವೆಶ್ಚನ್. ಇಫ್ ದ ರೆಸಿಸ್ಟೆನ್ಸ್ ಡೂ ದ ರೆಸಿಸ್ಟೆನ್ಸ್ ಈಸ್ ಸೇಮ್ ಅಟ್ ಆಲ್ ದ ಕೇಸಸ್ ಇನ್ ದ ಕಂಡಕ್ಟರ್, ಎಲ್ಲ ಕಂಡಕ್ಟರ್ನಲ್ಲಿ ಎಲ್ಲ ಸಮಯದಲ್ಲೂ ರೆಸಿಸ್ಟೆನ್ಸ್ ಒಂದೇ ಇರುತ್ತಾ? ಸೊ ಅದಕ್ಕೆ ನಾವು ನೋಡೋಣ, ರೆಸಿಸ್ಟೆನ್ಸ್ ಡಿಪೆಂಡೆನ್ಸಿ ಅಂತೇಳಿ, ರೆಸಿಸ್ಟೆನ್ಸ್ ಯಾವುದ್ಯಾವ್ದ್ರ ಮೇಲೆ ಡಿಪೆಂಡ್ ಆಗಿರೋದು, ಯಾವ ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗಿದೆ ಅನ್ನೋದನ್ನು ನೋಡೋಣ. ಓಕೆ, ರೆಸಿಸ್ಟೆನ್ಸ್ ಡಿಪೆಂಡೆನ್ಸಿ. ಓಕೆ, ಸೊ ಲೆಟ್ ಅಸ್ ಟೇಕ್ ಒನ್ ಕಂಡಕ್ಟರ್. ಇದನ್ನು ನೋಡೋದಕ್ಕೆ ನಾವು ಒಂದು ಕಂಡಕ್ಟರ್ನ ತೆಗೆದುಕೊಳ್ಳೋಣ. ಸೊ ಕೇಸ್ ಒನ್, ಲೆಟ್ ಮೀ ಸೇ ದಿಸ್ ಇಸ್ ದ ಕೇಸ್ ಒನ್. ಎರಡು ಕೇಸ್ಗಳಿದೆ ಇಲ್ಲಿ. ಸೊ ಲೆಟ್ ಮೀ ಸೇ ದಿಸ್ ಇಸ್ ದ ಲೆಂತ್ ಆಫ್ ದ ಕಂಡಕ್ಟರ್, ಎಲ್ ಇಸ್ ದ ಲೆಂತ್ ಆಫ್ ದ ಕಂಡಕ್ಟರ್. ಸೊ ಈಗ ನಾವು ಪೊಟೆನ್ಷಿಯಲ್ ಡಿಫ್ರೆನ್ಸ್ನ ಕೊಟ್ಟಿದ್ದೀವಿ ಕಂಡಕ್ಟರ್ನಲ್ಲಿ ಅಂತ ಹೇಳೋದಾದರೆ, ಎಲೆಕ್ಟ್ರಾನ್ ಸ್ಟಾರ್ಟ್ಸ್ ಟು ಮೂವ್ ಫ್ರಮ್ ದಿಸ್ ಎಂಡ್, ದೇ ವಿಲ್ ಟೇಕ್ ಸರ್ಟನ್ ನಂಬರ್ ಆಫ್ ಕೊಲ್ಯೂಷನ್ ಆ್ಯಂಡ್ ದೇ ಪಾಸ್ ಓವರ್ ದಿಸ್ ಕಂಡಕ್ಟರ್. ಸೊ ಎಲೆಕ್ಟ್ರಾನ್ ಈ ಎಂಡಿಂದ ಈ ಎಂಡಿಗೆ ಬರಬೇಕಾದ್ರೆ ಇಟ್ ಹ್ಯಾಸ್ ಟು ಸಫರ್ ಲಾಟ್ ಆಫ್ ಕೊಲ್ಯೂಷನ್. ಸೊ ಆ ಕೊಲ್ಯೂಷನ್ನ ಸಫರ್ ಮಾಡಿಕೊಂಡು ಅದೇನು ಮಾಡುತ್ತೆ, ಈ ಎಂಡಿಂದ ಈ ಎಂಡಿಗೆ ಪಾಸ್ ಆಗುತ್ತೆ ಅಂತ ಅಂದ್ಕೊಳ್ಳಿ. ಸೊ ಲೆಟ್ ಅಸ್ ಸೇ ಸಮ್ ಕೊಲ್ಯೂಷನ್ಸ್, ಎಕ್ಸಾಂಪಲ್ ತೆಗೆದುಕೊಳ್ತೇನೆ, ಇಷ್ಟೇ ಕೊಲ್ಯೂಷನ್ಸ್ ಅಂತ ಅಲ್ಲ, ಎಕ್ಸಾಂಪಲ್ಗೋಸ್ಕರ ನಿಮಗೆ ಹೇಳ್ತೇನೆ. ಸಮ್ ಎಲ್ ಅಷ್ಟು ಲೆಂತ್ ಇದ್ದಾಗ ಕಂಡಕ್ಟರ್, ಲೆಟ್ ಮೀ ಸೇ 100 ಕೊಲ್ಯೂಷನ್ನ ಇದೇನು ಮಾಡಿದೆ, ಸಫರ್ ಮಾಡಿದೆ. When the length of the conductor is L, the electron has suffered 100 collisions. 100 collisions andre, so opposition is 100 opposition anta. Okay, then in the next ide case nalli innondu trial na nodana. So igen madana, length of the conductor is increased. Igen madana, length of the conductor sulpa jaasti madana. So L ginta jaasti ide idu. Okay, it is greater than L. Okay, length of the conductor is increased. ನೋಡಿ, length of the conductor is L ಇದೆ, ಆವಾಗ 100 collision, so 100 opposition ಆಫರ್ ಮಾಡಿದೆ, ಸೊ ಸಮ್ ರೆಸಿಸ್ಟೆನ್ಸ್ ಆರ್ ಅನ್ನೋದು ಇದೆ ಫಸ್ಟ್ ಟ್ರಯಲ್ನಲ್ಲಿ. ಸೆಕೆಂಡ್ ಟ್ರಯಲ್ನಲ್ಲಿ ಇಫ್ ದ ಲೆಂತ್ ಈಸ್ ಇನ್ಕ್ರೀಸ್ಡ್, ಸೊ ದ ಕೊಲ್ಯೂಷನ್ಸ್ ಸಫರ್ಡ್ ಬೈ ದ ಎಲೆಕ್ಟ್ರಾನ್ಸ್ ಆಬ್ವಿಯಸ್ಲಿ ಇನ್ಕ್ರೀಸಸ್. ಸೊ ಇಲ್ಲಿ 100 ಇದೆ ಅಂದರೆ, ಲೆಟ್ ಮೀ ಸೇ ಇಲ್ಲಿ ಒಂದು 200 ಅಷ್ಟು ಕೊಲ್ಯೂಷನ್ಸ್ ಉಂಟಾಗಿರುತ್ತೆ. ಓಕೆ, 200 ಅಷ್ಟು ಕೊಲ್ಯೂಷನ್ಸ್ ಉಂಟಾಗಿದೆ ಅಂದರೆ, ಫಾರ್ ದಿಸ್ ಕಂಪ್ಯಾರಿಸನ್, ಇದ್ರ ಜೊತೆ ಕಂಪೇರ್ ಮಾಡಿದ್ರೆ ಆಪೋಸಿಷನ್ ಏನಾಗಿದೆ, ದ ಆಪೋಸಿಷನ್ ಇನ್ಕ್ರೀಸ್ಡ್. ಸೊ ಆಪೋಸಿಷನ್ ಇನ್ಕ್ರೀಸ್ ಆಗಿದೆ ಅಂದರೆ ಅದರ ಅರ್ಥ ಏನು, ರೆಸಿಸ್ಟೆನ್ಸ್ ಆಲ್ಸೋ ಇನ್ಕ್ರೀಸ್ಡ್. ಓಕೆ,
So resistance yak increase aayitu, opposition increase aayitu. Opposition yak increase aayitu, collision number increase aayitu. Collision number yak increase aayitu andre, length of the conductor is increased. So alge, directly we can say, length of the conductor increase aadanta sandarbhadalli, resistance of the conductor also increases. Iga innondu trial nodu, last trial in this case. Iga length of the conductor L ittala munche, so L ginta sannadu madana. Very small piece of conductor. Idu L ginta kammi ide. Okay? So idara length navu L double dash anta tegedukoltivi. Okay? Iga electron potential difference na create madidivi. So due to this potential difference, obviously the electron has to move from that end to this end by suffering lot many collisions, and the electron reached this end. So illi collisions na nododadre, for example, on the 50 collisions agide anta andkoli. Nodi ivella example ashte bariyodu, est collision agide anta sulba kelak sadhya illa, sumne nanu example ge baridideni. So collision 50 agide anta andkolu, means illi ee length ginta idu in decrease aadre the collision decreases. Collision decrease aadre adar artha opposition decreases. Opposition decreases anta helidre resistance also decreases. Resistance yak decrease agide andre collision decrease agide. Collision yak decrease agide andre length of the conductor is decreased. Alage resistance ku ಲೆಂತ್ ಗೂ ಏನೋ ಒಂದು ಲಿಂಕ್ ಇದೆ. ಏನು ಲಿಂಕ್ ಇದೆ? ಇದು ಜಾಸ್ತಿ ಲೆಂತ್ ಜಾಸ್ತಿ ಆದರೆ ರೆಸಿಸ್ಟೆನ್ಸ್ ಜಾಸ್ತಿ ಆಗುತ್ತೆ, ಲೆಂತ್ ಕಮ್ಮಿ ಆದರೆ ರೆಸಿಸ್ಟೆನ್ಸ್ ಕೂಡ ಕಮ್ಮಿ ಆಗುತ್ತೆ. ಅಲ್ಲಿಗೆ ನಾನೊಂದು ಈಕ್ವೇಷನ್ ಬರೀತೀನಿ ಫೈನಲಿ. ಸೊ ಫೈನಲಿ ಐ ವಿಲ್ ರೈಟ್ ರೆಸಿಸ್ಟೆನ್ಸ್ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದ ಲೆಂತ್ ಆಫ್ ದ ಕಂಡಕ್ಟರ್. ಹಾಗಾದರೆ ರೆಸಿಸ್ಟೆನ್ಸ್ ಅಂತಕ್ಕಂಥದ್ದು ಲೆಂತ್ ಆಫ್ ದ ಕಂಡಕ್ಟರ್ ಜೊತೆಗೆ ಡೈರೆಕ್ಟ್ ಪ್ರಪೋರ್ಷನಾಲಿಟಿ, ಡೈರೆಕ್ಟ್ ಲಿಂಕ್ ಇರತಕ್ಕಂಥದ್ದು ಅಂತ ನಮಗೆ ಈ ಎಕ್ಸಾಂಪಲ್ ಇಂದ ಗೊತ್ತಾಗ್ತಾ ಇದೆ. ಓಕೆ, ಲೆಟ್ ಅಸ್ ಮೂವ್ ಆನ್ ಟು ದ ನೆಕ್ಸ್ಟ್ ಕೇಸ್. ಇದರಲ್ಲಿ ಇನ್ನೊಂದು ಕೇಸ್ ಬರುತ್ತೆ ನಮಗೆ. ಸೊ ಕೇಸ್ 2. ಓಕೆ, ಇಲ್ಲಿ ಏನಾಗಿದೆ ಅಂತ ನೋಡೋಣ. ಸೊ ಲೆಟ್ ಮೀ ಕನ್ಸಿಡರ್ ಎ ಕಂಡಕ್ಟರ್ ಆಫ್ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಎಷ್ಟು ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಇದ್ದಂಥ ಸಂದರ್ಭದಲ್ಲಿ ಒಂದು ಕಂಡಕ್ಟರ್ನ ಕನ್ಸಿಡರ್ ಮಾಡ್ಕೊಳ್ಳಿ. ಸೊ ಇಲ್ಲೂ ಅಷ್ಟೇ, ನಾವು ಈ ಕಂಡಕ್ಟರ್ಗೂ ಕೂಡ ಪೊಟೆನ್ಷಿಯಲ್ ಡಿಫರೆನ್ಸ್ ಅಂತಕ್ಕಂಥದ್ದನ್ನು ನಾವು ಏನು ಮಾಡ್ತಾ ಇದ್ದೀವಿ, ಕೊಡ್ತಾ ಇದ್ದೀವಿ. ಡ್ಯೂ ಟು ದಿಸ್ ಪೊಟೆನ್ಷಿಯಲ್ ಡಿಫರೆನ್ಸ್ ದ ಎಲೆಕ್ಟ್ರಾನ್ ಸ್ಟಾರ್ಟ್ಸ್ ಟು ಮೂವ್ ಫ್ರಮ್ ದಿಸ್ ಎಂಡ್ ಟು ದಟ್ ಎಂಡ್ ಆಫ್ ದ ಕಂಡಕ್ಟರ್. ಸೇ ಸಮ್ 100 ಕೊಲ್ಯೂಷನ್ಸ್ ಇಸ್ ದೇರ್. ಇಲ್ಲಿ 100 ಕೊಲ್ಯೂಷನ್ಸ್ ಆಗಿದೆ ಅಂತ ಹೇಳಿ. ಸೊ ಅದರ ರೆಸಿಸ್ಟೆನ್ಸ್ ಸಮ್ ಆರ್ ಅಷ್ಟು ಇದೆ ಅಂತ ಅಂದ್ಕೊಳ್ಳಿ. ಓಕೆ, ಈಗ ನಾನೇನು ಮಾಡ್ತೀನಿ, ದ ಏರಿಯಾ ಇಸ್ ಇನ್ಕ್ರೀಸ್ಡ್. ಸೊ ಏರಿಯಾ ಇನ್ಕ್ರೀಸ್ ಮಾಡೋಣ. ಸೊ ಏರಿಯಾ ಇನ್ಕ್ರೀಸ್ ಟು ಎ ಡ್ಯಾಶ್ ಅಷ್ಟು ಏರಿಯಾ ಇನ್ಕ್ರೀಸ್ ಮಾಡಿದ್ದೇನೆ. ಸೊ ಡ್ಯೂ ಟು ದ ಇನ್ಕ್ರೀಸ್ ಇನ್ ದ ಏರಿಯಾ, ಇಟ್ ಹ್ಯಾಸ್ ಆಲ್ಸೋ ಸಫರ್ಡ್ ಸಮ್ ಆಫ್ ದ ಕೊಲ್ಯೂಷನ್ ಆ್ಯಂಡ್ ಇಟ್ ಈಸ್ ಕೇಮ್ ಔಟ್ ಆಫ್ ದ ಕೇಮ್ ಔಟ್ ಮೀನ್ಸ್ ಇಟ್ ಈಸ್ ಮೂವ್ ಓವರ್ ಕ್ರಾಸ್ ಓವರ್ ದ ಲೆಂತ್ ಆಫ್ ದ ಕಂಡಕ್ಟರ್ ಬೈ ದ ಕೊಲ್ಯೂಷನ್. ಲೆಟ್ ಮೀ ಸೇ 50 ಕೊಲ್ಯೂಷನ್ಸ್ ಆಗಿದೆ ಅಂತ ಅಂದ್ಕೊಳ್ಳಿ. ಸೊ 50 ಕೊಲ್ಯೂಷನ್ಸ್ ಡ್ಯೂ ಟು ದ ಸ್ಪೇಸ್. ಇಲ್ಲಿ ಈ ಎಲೆಕ್ಟ್ರಾನ್ ಮೂವ್ ಆಗೋದಕ್ಕೆ ಸಮ್ ಸ್ಪೇಸ್ ಫೆಸಿಲಿಟೇಷನ್ ಸಿಗೋದ್ರಿಂದ ನಂಬರ್ ಆಫ್ ಕೊಲ್ಯೂಷನ್ಸ್ ಡಿಕ್ರೀಸ್ ಆಗುತ್ತೆ. ಏರಿಯಾ ಇನ್ಕ್ರೀಸ್ ಆದಂಥ ಸಂದರ್ಭದಲ್ಲಿ ಸೊ ಕೊಲ್ಯೂಷನ್ಸ್ ಡಿಕ್ರೀಸಸ್. ಸೊ ದೇ ಫೋರ್ ವಿ ಕ್ಯಾನ್ ಸೇ ಆಪೋಸಿಷನ್ ಡಿಕ್ರೀಸಸ್. ಆ್ಯಸ್ ಆಪೋಸಿಷನ್ ಡಿಕ್ರೀಸಸ್ ರೆಸಿಸ್ಟೆನ್ಸ್ ಆಲ್ಸೋ ಡಿಕ್ರೀಸಸ್. ಅರ್ಥ ಆಗ್ತಿದೆಯಾ? ಸೊ ಅಲ್ಲಿಗೆ ಇಫ್ ಯು ಇನ್ಕ್ರೀಸ್ ದ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಸೊ ದ ರೆಸಿಸ್ಟೆನ್ಸ್ ಆಫ್ ದ ಕಂಡಕ್ಟರ್ decreases. So that is the concept. Artha agidiya? If idralli innond trial tagolana, if the area of cross section is too small, okay, the movement of electron, the congestency of electron movement is happens. Hagagi the number of collisions enide alla tumba collisions aagi ee ondu electron ee kade inda ee kade ge bartade. So for the decrease area. ಅಲ್ಲಿಗೆ ಕೊಲ್ಯೂಷನ್ಸ್ ನಂಬರ್ ಏನಿರುತ್ತೆ, 100 to 200 ಕೊಲ್ಯೂಷನ್ಸ್ ಆಗಿದೆ ಅಂತ ಅಂದ್ಕೊಂಡ್ರೆ ಸೊ ಆಪೋಸಿಷನ್ ಈಸ್ ಇನ್ಕ್ರೀಸ್ಡ್. ಸೊ ಕೊಲ್ಯೂಷನ್ ನಂಬರ್ ಜಾಸ್ತಿ ಆಗ್ತಾ ಇದೆ ಅಂದರೆ ಆಪೋಸಿಷನ್ ಜಾಸ್ತಿ ಆಗ್ತಾ ಇದೆ ಅಂತ. ಆಪೋಸಿಷನ್ ಜಾಸ್ತಿ ಆಗ್ತಾ ಇದೆ ಅಂದರೆ ರೆಸಿಸ್ಟೆನ್ಸ್ ಕೂಡ ಜಾಸ್ತಿ ಆಗ್ತಾ ಇದೆ. ಈ ಕೇಸ್ನಲ್ಲಿ ನಾವು ಏರಿಯಾ ಕಮ್ಮಿ ಮಾಡಿದ್ವಿ, ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ರೆಸಿಸ್ಟೆನ್ಸ್ ಇನ್ಕ್ರೀಸ್ ಆಯಿತು. ಫಸ್ಟ್ ಕೇಸ್ನಲ್ಲಿ ಏರಿಯಾ ಜಾಸ್ತಿ ಮಾಡಿದ್ವಿ, ರೆಸಿಸ್ಟೆನ್ಸ್ ಕಮ್ಮಿ ಆಯಿತು. By this example, we can notice that the resistance has got inverse proportionality
with the area. So agadre resistance antakkantadu area jothe inverse proportionality hondide. So by two example eradu case galanna study madidanta sandarbhadalli, so resistance dependency with the length and area navu bariyodadre resistance is directly proportional to the length of the conductor and inversely proportional to the area of the conductor anta navu helabodu. This is how the resistance depends with the length and area. Exam nalli in kelta irthare, so previous question papers nalli in baala sari kelidare, how does the resistance of a conductor depends upon length and area ante. Okay, I think ida understand agide anta ankoltene. Mundina concept ge bartene. So next concept is resistivity. So resistivity is denoted by the symbol rho. Rho emba symbol inda resistivity na navu en maartive define maadkolteve. Ee resistivity na navu define maadkolodadre, so now dependency, resistance dependency factors galana tegedukoltene. So resistance is directly proportional to the length of the conductor and inversely proportional to the area of cross section of the conductor. So idana equate madidanta sandarbhadalli resistance is equals to rho into length of the conductor divided by area of the conductor. Hagagi what is rho annodadre, rho is equals to resistance of the conductor to the length of into length of the conductor divided by cross sectional area. If this length of the conductor is equals to 1 meter and area of cross section is 1 meter square, then resistivity is equals to resistance of the conductor. ಹಾಗಾದ್ರೆ ಇದನ್ನ ಡಿಫೈನ್ ಮಾಡ್ಕೊಂಡು ವಾಟ್ ಈಸ್ ರೆಸಿಸ್ಟಿವಿಟಿ ಅಂತ ನಿಮಗೆ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ರೆಸಿಸ್ಟಿವಿಟಿ ಅನ್ನೋದು ರೆಸಿಸ್ಟೆನ್ಸ್ ಆಫ್ ದ ಮೆಟೀರಿಯಲ್. ಯಾವ ಸಂದರ್ಭದಲ್ಲಿ ವೆನ್ ದ ಲೆಂತ್ ಆಫ್ ದ ಕಂಡಕ್ಟರ್ ಇಸ್ 1 ಮೀಟರ್ ಅಂಡ್ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಆಫ್ ದ ಕಂಡಕ್ಟರ್ ಇಸ್ 1 ಮೀಟರ್ ಸ್ಕ್ವೇರ್, ಅಂದರೆ ಯೂನಿಟ್ ಲೆಂತ್ ಅಂಡ್ ಯೂನಿಟ್ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಇದ್ದಂಥ ಸಂದರ್ಭದಲ್ಲಿ ರೆಸಿಸ್ಟೆನ್ಸ್ ಅಂಡ್ ರೆಸಿಸ್ಟಿವಿಟಿ ಆರ್ equal ಅಂತ ಹೇಳ್ತಾರೆ. ಸೊ ವಿ ಕ್ಯಾನ್ ಡಿಫೈನ್ ದಟ್ ಬೈ ಅವರ್ ಡೆಫಿನೇಷನ್. ಸೊ ರೆಸಿಸ್ಟಿವಿಟಿ ಇಸ್ ಈಕ್ವಲ್ಸ್ ಟು ರೆಸಿಸ್ಟೆನ್ಸ್ ಆಫ್ ದ ಕಂಡಕ್ಟರ್ ಹ್ಯಾವಿಂಗ್ ಸೊ ಯೂನಿಟ್ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಆ್ಯಂಡ್ ಯೂನಿಟ್ ಲೆಂತ್ ಆಫ್ ದ ಕಂಡಕ್ಟರ್. ಸೊ ರೆಸಿಸ್ಟಿವಿಟಿ ಇಸ್ ಡಿಫೈನ್ಡ್ ಆಸ್ ದ ರೆಸಿಸ್ಟೆನ್ಸ್ ಆಫ್ ದ ಕಂಡಕ್ಟರ್ ಹ್ಯಾವಿಂಗ್ ಯೂನಿಟ್ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಆ್ಯಂಡ್ ಯೂನಿಟ್ ಲೆಂತ್. ಸೊ ಅದನ್ನು ನಾವು ರೆಸಿಸ್ಟಿವಿಟಿ ಅಂತ ಹೇಳಿ ಕರೀತೇವೆ. ಸೊ ಇದನ್ನು ನಾವು ಮ್ಯಾಥಮ್ಯಾಟಿಕಲಿ ರೆಸಿಸ್ಟಿವಿಟಿನ ಡಿಫೈನ್ ಮಾಡ್ಕೊಂಡ್ವಿ, ಬಟ್ ಟೆಕ್ನಿಕಲಿ ವಾಟ್ ಈಸ್ ರೆಸಿಸ್ಟಿವಿಟಿ ಅನ್ನೋದು ನಮಗೆ ಒಂಚೂರು ಗೊತ್ತಾಗಬೇಕಾಗಿದೆ. ಅದಕ್ಕೊಂದು ಸಣ್ಣ ಎಕ್ಸಾಂಪಲ್ನ ಕೊಟ್ಟು ನಾನು ಏನು ಮಾಡ್ತೇನೆ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇನೆ. ಎಕ್ಸಾಂಪಲ್, ಸೊ ರೆಸಿಸ್ಟಿವಿಟಿ ಅಂದರೆ ಏನು? ಈಗ ನೋಡಿ, ಅವ್ರು ಹೇಳಿರೋ ಪ್ರಕಾರ ಸೊ 1 meter square ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ 1 ಕಂಡಕ್ಟರ್ ತೆಗೆದುಕೊಳ್ತೇನೆ. ಲೆಟ್ ಮೀ ಸೇ ಕಾಪರ್ ಅಂತ ಹೇಳಿ ಅಂದ್ಕೊಳ್ಳೋಣ. ಇನ್ನೊಂದು ಅದೇ ಥರ ಕಂಡಕ್ಟರ್, 1 meter square ಏರಿಯಾ ಆಫ್ ಕ್ರಾಸ್ ಸೆಕ್ಷನ್, 1 meter ಲೆಂತ್ ಇರ್ತಕ್ಕಂಥ ಇನ್ನೊಂದು ಕಂಡಕ್ಟರ್ನ ತೆಗೆದುಕೊಂಡಿದ್ದೇನೆ. ಸಮ್ ಲೆಟ್ ಮೀ ಸೇ ಐರನ್ ಅಂತ ಅಂದ್ಕೊಳ್ತೇನೆ. ಸೊ ಅದೇ ಥರ ಇನ್ನೊಂದು ಕಂಡಕ್ಟರ್ನ ತೆಗೆದುಕೊಳ್ತೇನೆ, ಇದರದು ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ 1 meter square ಇದೆ, ಲೆಂತ್ ಕೂಡ 1 meter ಇದೆ, ಅಲ್ಯೂಮಿನಿಯಂ ಅಂತ ಅಂದ್ಕೊಳ್ಳಿ. ಓಕೆ, ಸೇ ಫಾರ್ ಎಕ್ಸಾಂಪಲ್, ಈಗ ಇದರ ಮೂಲಕನೂ ನಾನೇನು ಮಾಡ್ತೇನೆ, ಕರೆಂಟನ್ನು ಫ್ಲೋ ಮಾಡ್ತೇನೆ. ಇದು ಕೂಡ ಸಮ್ ರೆಸಿಸ್ಟೆನ್ಸ್ನ ಏನು ಮಾಡುತ್ತೆ, ಆಫರ್ ಮಾಡುತ್ತೆ. ಲೆಟ್ ಮೀ ಸೇ 1 ohm ಅಷ್ಟು ರೆಸಿಸ್ಟೆನ್ಸ್ನ ಆಫರ್ ಮಾಡುತ್ತೆ ಅಂತ ಅಂದರೆ, ಫಾರ್ ಎಕ್ಸಾಂಪಲ್. ಸೊ ಐರನ್ ಕೂಡ 2 ohm ಅಷ್ಟು ರೆಸಿಸ್ಟೆನ್ಸ್ನ ಅಪ್ಲೈ ಆಫರ್ ಮಾಡುತ್ತೆ ಅಂತ ಅಂದರೆ, 3 ohm ಅಷ್ಟು ಅಲ್ಯೂಮಿನಿಯಂ ಆಫರ್ ಮಾಡುತ್ತೆ ಅಂದರೆ, ಸಿ ದ ರೆಸಿಸ್ಟೆನ್ಸ್ ಇಸ್ ಡಿಫ್ರೆನ್ಸ್.
ನೋಡಿ ಇಲ್ಲಿ ರೆಸಿಸ್ಟೆನ್ಸ್ ಒಂದೊಂದು ಕಂಡಕ್ಟರ್ಗೆ ಡಿಫ್ರೆಂಟ್ ಆಗೋಯ್ತು. ಅರ್ಥ ಆಗ್ತಿದೆಯಾ? ಸೊ ಇಲ್ಲಿ ಲೆಂತ್ ಮತ್ತು ಏರಿಯಾ ಎರಡೂ ಈಕ್ವಲ್ ಇದೆ. ಎರಡೂ ಈಕ್ವಲ್ ಇದ್ದಂಥ ಸಂದರ್ಭದಲ್ಲೂ ಕೂಡ ಈ ಕಾಪರ್ನ ರೆಸಿಸ್ಟೆನ್ಸ್ 1 ಓಮ್ ಇದೆ, ಐರನ್ನ ರೆಸಿಸ್ಟೆನ್ಸ್ 2 ಓಮ್ ಇದೆ, ಅಲ್ಯೂಮಿನಿಯಂ ರೆಸಿಸ್ಟೆನ್ಸ್ 3 ಓಮ್ ಇದೆ ಅಂದರೆ ಸೊ ವಾಟ್ ಡಸ್ ಇಟ್ ಮೀನ್? ಅದರ ಅರ್ಥ ಏನು? ಸೊ ಅದರ ಅರ್ಥ ಇಷ್ಟೇ, ಈ ಕಾಪರ್ ಎನ್ನುವ ಮೆಟೀರಿಯಲ್ ಇದೆಯಲ್ಲ, ಈ ಮೆಟೀರಿಯಲ್ ಇದರೊಳಗಿರ್ತಕ್ಕಂಥ ಮೆಟೀರಿಯಲ್ನ ಗುಣಲಕ್ಷಣ, ಸೊ ಈ ಎಲೆಕ್ಟ್ರಾನ್ನ ತಡೆಯುವ ಗುಣಲಕ್ಷಣ ಎಷ್ಟಿದೆ ಅಂದರೆ 1 ಓಮ್ನಷ್ಟು ಇದೆ. ಅದೇ ರೀತಿ ಐರನ್ನಲ್ಲಿ ಇರ್ತಕ್ಕಂಥ ಮೆಟೀರಿಯಲ್ನಲ್ಲಿರುವ ಗುಣಲಕ್ಷಣ ಏನಿದೆ ಅಲ್ಲ, ಚಾರ್ಜ್ನ ಫ್ಲೋ ಆಗೋದು ತಡೆಯೋದು 2 ಓಮ್ ಅಷ್ಟಿದೆ. ಅದೇ ರೀತಿ ಅಲ್ಯೂಮಿನಿಯಂ ಮೆಟಲ್ನಲ್ಲಿ ಇರ್ತಕ್ಕಂಥ ಮೆಟೀರಿಯಲ್ನಲ್ಲಿ ಚಾರ್ಜಸ್ ಫ್ಲೋನ ತಡೆಯುವಂಥ ಗುಣಲಕ್ಷಣ 3 ಓಮ್ನಷ್ಟು ಇದೆ. ಸೊ ಹಾಗಾಗಿ ದ ರೆಸಿಸ್ಟೆನ್ಸ್ ಅಂದರೆ ರೆಸಿಸ್ಟಿವ್, ಇದನ್ನು ಪ್ರಾಪರ್ಟಿ ಆಫ್ ದ್ಯಾಟ್ ಮೆಟೀರಿಯಲ್ ಟು ಅಪೋಸ್ ದ ಫ್ಲೋ ಆಫ್ ಚಾರ್ಜಸ್ ಅಂತ ಕರಿತೀವಿ. ಸೊ ಈ ಒಂದು ಮೆಟೀರಿಯಲ್ನ ಪ್ರಾಪರ್ಟಿನೇ ಅದು, ಚಾರ್ಜ್ನ ತಡೆಯುವಂಥ ಪ್ರಾಪರ್ಟಿ ಒಂದೊಂದು ಪರ್ಟಿಕ್ಯುಲರ್ ಮೆಟೀರಿಯಲ್ಗೆ ಒಂದೊಂದು ಇರುತ್ತೆ. ಸೊ ಅಂಥ ಪ್ರಾಪರ್ಟಿ ಆಫ್ ಅಪೋಸಿಷನನ್ನು ನಾವು ರೆಸಿಸ್ಟಿವಿಟಿ ಅಂತ ಕರಿತೀವಿ. ದ್ಯಾಟ್ ಇಸ್ ಎ ಡಿಫ್ರೆನ್ಸ್ ಬಿಟ್ವೀನ್ ರೆಸಿಸ್ಟೆನ್ಸ್ ಆ್ಯಂಡ್ ರೆಸಿಸ್ಟಿವಿಟಿ. ರೆಸಿಸ್ಟಿವಿಟಿ ಡಸ್ ನಾಟ್ ಡಿಪೆಂಡ್ ಅಪಾನ್ ದ ಲೆಂತ್ ಅಂಡ್ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್. ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಲೆಂತ್ ಮೇಲೆ ಡಿಪೆಂಡ್ ಆಗಿರಲ್ಲ. ರೆಸಿಸ್ಟಿವಿಟಿ ಡಿಪೆಂಡ್ಸ್ ಅಪಾನ್ ದ ಮೆಟೀರಿಯಲ್ ಆಫ್ ದ ಕಂಡಕ್ಟರ್ ಆ್ಯಂಡ್ ಇಟ್ ಡಿಪೆಂಡ್ಸ್ ಅಪಾನ್ ದ ಟೆಂಪರೇಚರ್ ಆಫ್ ದ ಕಂಡಕ್ಟರ್. ಬಟ್ ದ ರೆಸಿಸ್ಟೆನ್ಸ್ ಡಿಪೆಂಡ್ಸ್ ಅಪಾನ್ ದ ಫ್ಯಾಕ್ಟರ್ಸ್ ಲೈಕ್ ಲೆಂತ್ ಆಫ್ ದ ಕಂಡಕ್ಟರ್ ಆ್ಯಂಡ್ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಆಫ್ ದ ಕಂಡಕ್ಟರ್. ಸೊ ರೆಸಿಸ್ಟಿವಿಟಿನ ಇನ್ನೊಂದು ಥರನೂ ಡಿಫೈನ್ ಮಾಡ್ಕೋಬೋದು. ಏನಂತ ಡಿಫೈನ್ ಮಾಡ್ಕೋಬೋದು? ಇಟ್ ಈಸ್ ದ ಪ್ರಾಪರ್ಟಿ ಆಫ್ ದ ಮೆಟೀರಿಯಲ್ ಆಫ್ ದ ಕಂಡಕ್ಟರ್ to oppose the flow of charges. So ee property idanna property anta ondond material like copper andre nin yav deshakke hodru ashte 1 ohm ashte oppose madutha adu 1 meter square irthakka area irthakkanta adu 1 meter length irthakkanta copper yav deshadallu kuda ishte resistance na offer madutte. So adu adara property. So ಐರನ್ನು ಕೂಡ ನೀನು ಎಲ್ಲೇ ಹೋಗಿ ಅಳತೆ ಮಾಡು, 1 ಮೀಟರ್ ಲೆಂತ್ ಇರತಕ್ಕಂಥದ್ದು, 1 ಮೀಟರ್ ಸ್ಕ್ವೇರ್ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಇರತಕ್ಕಂಥ ಐರನ್ ಇಷ್ಟೇ ರೆಸಿಸ್ಟೆನ್ಸ್ನ ಆಫರ್ ಮಾಡುತ್ತೆ. ದ್ಯಾಟ್ ಈಸ್ ದ ಪ್ರಾಪರ್ಟಿ ಆಫ್ ದ ಐರನ್ ಟು ಅಪೋಸ್ ದ ಚಾರ್ಜಸ್. ಸೊ ದ ಪ್ರಾಪರ್ಟಿ ಆಫ್ ದ ಮೆಟೀರಿಯಲ್ ಟು ಅಪೋಸ್ ದ ಫ್ಲೋ ಆಫ್ ಚಾರ್ಜಸ್ ಇಸ್ ಕಾಲ್ಡ್ ರೆಸಿಸ್ಟಿವಿಟಿ. ಬಟ್ ದ ಅಪೋಸಿಷನ್ ಆಫರ್ಡ್ ಬೈ ದ ಕಂಡಕ್ಟರ್ ಈಸ್ ಕಾಲ್ಡ್ ರೆಸಿಸ್ಟೆನ್ಸ್. ರೆಸಿಸ್ಟೆನ್ಸ್ಗೂ ರೆಸಿಸ್ಟಿವಿಟಿಗೂ ದರ್ ಈಸ್ ಅ ಡಿಫ್ರೆನ್ಸ್. ಅರ್ಥ ಆಗ್ತಿದೆಯಾ? ಇದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಸೊ ಆ್ಯಂಡ್ ನಾನು ಹೇಳಿದೆ ರೆಸಿಸ್ಟಿವಿಟಿ ಯಾವ ಯಾವ ಫ್ಯಾಕ್ಟರ್ಸ್ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂತೇಳಿ. ಸೊ ರೆಸಿಸ್ಟಿವಿಟಿ ಡಿಪೆಂಡ್ಸ್ ಅಪಾನ್ 2 ಫ್ಯಾಕ್ಟರ್ಸ್. 1 ಈಸ್ ಟೆಂಪರೇಚರ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಆ್ಯಂಡ್ ಅನದರ್ ಫ್ಯಾಕ್ಟರ್ ಈಸ್ ಮೆಟೀರಿಯಲ್ ಆಫ್ ದ ಕಂಡಕ್ಟರ್. ಕಂಡಕ್ಟರ್ನ ಮೆಟೀರಿಯಲ್ ಮೇಲೆ ಡಿಪೆಂಡ್ ಆಗಿರುತ್ತೆ. ಇಟ್ ಡಸ್ ನಾಟ್ ಡಿಪೆಂಡ್ ಅಪಾನ್ ದ ಡೈಮೆನ್ಷನ್ ಆಫ್ ದ ಕಂಡಕ್ಟರ್. ಕಂಡಕ್ಟರ್ನ ಡೈಮೆನ್ಷನ್ ಮೇಲೆ ರೆಸಿಸ್ಟಿವಿಟಿ ಅಂತಕ್ಕಂಥದ್ದು ಡಿಪೆಂಡ್ ಆಗಿರಲ್ಲ. ಅರ್ಥ ಆಗ್ತಿದೆಯಾ? ಆ್ಯಂಡ್ ದ ರೆಸಿಸ್ಟಿವಿಟಿ ಆಲ್ಸೋ ಪ್ರೊಡ್ಯೂಸ್ ಡ್ಯೂ ಟು ದ ಪೊಲ್ಯೂಷನ್ ಆಫ್ ದ ಪರ್ಟಿಕ್ಯುಲರ್ ಮೆಟೀರಿಯಲ್ ಆಫ್ ಸೇಮ್ ಡೈಮೆನ್ಷನ್. ಅರ್ಥ ಆಗ್ತಿದೆಯಾ? ಸೊ ದಿಸ್ ಈಸ್ ಅಬೌಟ್ ರೆಸಿಸ್ಟಿವಿಟಿ. ಅಲ್ಲಿಗೆ ನಿಮಗೆ ಎಕ್ಸಾಮ್ನಲ್ಲಿ ಕೇಳ್ತಾರೆ ವಾಟ್ ಈಸ್ ರೆಸಿಸ್ಟಿವಿಟಿ ಅಂತ. ರೆಸಿಸ್ಟಿವಿಟಿ ಈಸ್ ಡಿಫೈನ್ಡ್ ಆಸ್ ದ ರೆಸಿಸ್ಟೆನ್ಸ್ ಆಫ್ ದ ಕಂಡಕ್ಟರ್ ಹ್ಯಾವಿಂಗ್ ಯೂನಿಟ್ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಆ್ಯಂಡ್ ಯೂನಿಟ್ ಲೆಂತ್ ಅಂತನಾದರೂ ನೀವು ಹೇಳ್ಬೋದು. ಅಥವಾ ರೆಸಿಸ್ಟಿವಿಟಿ ಈಸ್ ದ ಪ್ರಾಪರ್ಟಿ ಆಫ್ ದ ಮೆಟೀರಿಯಲ್ ಟು ಅಪೋಸ್ ದ ಫ್ಲೋ ಆಫ್ ಚಾರ್ಜಸ್ ಥ್ರೂ ದ ಕಂಡಕ್ಟರ್ ಅಂಥೇಳಿ ಆ ಥರ ನಾವು ಹೇಳ್ಬೋದು. ಸೊ ನಿಮಗೆ ಸೊ ದಿಸ್ ಈಸ್ ದ ಕಾನ್ಸೆಪ್ಟ್ ಆಫ್ ರೆಸಿಸ್ಟಿವಿಟಿ ಅಂತ ಅಂದ್ಕೊಳ್ತೇನೆ. So I think you have understood this concept resistivity. So let me go to the next concept. ಹಾಗಾದರೆ ಮುಂದಿನ ಕಾನ್ಸೆಪ್ಟ್ಗೆ ಹೋಗ್ತೇನೆ. So next concept is resistivity in a reciprocal concept, that is conductivity. So conductivity
is denoted by the term, this is sigma. Sigma emba term nalli conductivity na naavu define maadkolteve. So alige what is conductivity andre, very simple, conductivity is defined as the reciprocal of resistivity. Resistivity na ulta theerkondre neevu conductivity anta helbodu. So conductivity can be calculated using the formula. So that is what do you say, length divided by area. Resistivity is calculated by the formula R is equals to rho into L divided by A, and resistivity is equals to Ra divided by L ante barkolti, Ra divided by L, but conductivity Ra divided by L. Conductivity is defined, athwa it is calculated by the formula L divided by R into A. So that is how the conductivity is calculated. So allige conductivity na technically define maadkolladadre, how do you define the conductivity technically andre, technically conductivity is defined as the facilitation, the property of the material to facilitate, the property of the material of the conductor to facilitate the flow of charges. So it is now conductivity and barkolti. Mathematically we can say conductivity is the reciprocal of resistivity and the, but technically now helodadre conductivity is also the property of the material of the conductor for its facilitation for the flow of charges through the conductor anta helthevi. So that is the next concept, conductivity. Iga mundina concept ge hogana. So next concept is current density. Current density is denoted by the term J. J ennondu term inda current density na define maadkondideve. So let us discuss what is current density anta heli. Nodi, let us consider one conductor. Ond yavadaru conductor na neevu consider maadkoli. So ee conductor nalli let me take an unit area, okay, which is normal to the flow of electric current anna consider maadkoltene. ಇಲ್ಲಿ ಎಷ್ಟೋ ಪ್ರಮಾಣದ ಕರೆಂಟ್ ಏನಾಗ್ತಾ ಇರುತ್ತೆ, ಫ್ಲೋ ಆಗುತ್ತೆ. ಐ ವಿಲ್ ಕನ್ಸಿಡರ್ ದ ವಾಟ್ ಈಸ್ ದ ಅಮೌಂಟ್ ಆಫ್ ಕರೆಂಟ್ ವಿಚ್ ಇಸ್ ಫ್ಲೋಯಿಂಗ್ ಥ್ರೂ ದ ಕ್ರಾಸ್ ಸೆಕ್ಷನಲ್ ಏರಿಯಾ. ಸೊ ದಾಟ್ ಈಸ್ ಇಟ್ ಸೆಲ್ಫ್ ದ ಕರೆಂಟ್ ಡೆನ್ಸಿಟಿ. ಅದೇನಾಗುತ್ತೆ, ಕರೆಂಟ್ ಡೆನ್ಸಿಟಿ ಆಗುತ್ತೆ. ಸೊ ಲೈಕ್ ಕರೆಂಟ್ ಡೆನ್ಸಿಟಿ ಅಂದ್ರೆ ಏನು, ಕರೆಂಟ್ ಡೆನ್ಸಿಟಿ ಈಸ್ ದ ಅಮೌಂಟ್ ಆಫ್ ಕರೆಂಟ್, ಎಷ್ಟು ಪ್ರಮಾಣದ ಕರೆಂಟ್ ನಾವು ಕನ್ಸಿಡರ್ ಮಾಡಿರುವ ಯುನಿಟ್ ಏರಿಯಾದಲ್ಲಿ ಹರಿದು ಹೋಗುತ್ತೋ, ಅದರ ಮೂಲಕ ಹಾದು ಹೋಗುತ್ತದೆಯೋ, ಆ ಒಂದು ಏರಿಯಾ ನಾರ್ಮಲ್ ಆಗಿರೋ ಪರ್ಪೆಂಡಿಕ್ಯುಲರ್ ಟು ದ ಡೈರೆಕ್ಷನ್ ಆಫ್ ಕರೆಂಟ್, ಕರೆಂಟ್ ಈ ಡೈರೆಕ್ಷನಲ್ಲಿದೆ ಅಂದರೆ ಈ ಡೈರೆಕ್ಷನ್ನೇ ನಾರ್ಮಲ್ ಆಗಿ ಇಟ್ಟಂಥ ಯುನಿಟ್ ಏರಿಯಾದ ಒಳಗೆ ಎಷ್ಟು ಪ್ರಮಾಣದ ಕರೆಂಟ್ ಹಾದು ಹೋಗುತ್ತದೆಯೋ ಅದನ್ನು ನಾವೇನಂತ ಕರಿತೀವಿ, ಕರೆಂಟ್ ಡೆನ್ಸಿಟಿ. ವೆರಿ ಸಿಂಪಲ್, ಕರೆಂಟ್ ಡೆನ್ಸಿಟಿ ಈಸ್ ಡಿಫೈನ್ಡ್ ಆ್ಯಸ್ ದ ಅಮೌಂಟ್ ಆಫ್ ಕರೆಂಟ್ flowing per unit area of cross section of the material of the conductor. So idana so itara formulate maadabodu, definition bariyodare very simple, current density is the amount of current per unit area of the conductor, kept normal to the direction of flow of current. So this is how we'll define the current density. The current density is defined as the current per unit area kept perpendicular to the direction of
the direction of the electric current through the conductor. That is called as current density. So current density is a vector quantity. ಇದು ವೆಕ್ಟಾರ್ ಕ್ವಾಂಟಿಟಿ ಆಗಿರುತ್ತೆ. ಸೊ ಇದರ ಡೈರೆಕ್ಷನ್ ಯಾವುದಪ್ಪ ಅಂದರೆ ದ ಡೈರೆಕ್ಷನ್ ಆಫ್ ದ ಕರೆಂಟ್ ಡೆನ್ಸಿಟಿ ಇಸ್ ದ ಡೈರೆಕ್ಷನ್ ಆಫ್ ಎಲೆಕ್ಟ್ರಿಕ್ ಕರೆಂಟ್. ಕರೆಂಟ್ ಡೆನ್ಸಿಟಿಯ ಡೈರೆಕ್ಷನ್ ಯಾವುದಾಗಿರುತ್ತೆ ಅಂದರೆ ಈಸ್ ಈಕ್ವಲ್ಸ್ ಟು ದ ಡೈರೆಕ್ಷನ್ ಆಫ್ ಕರೆಂಟ್. ಕರೆಂಟ್ ಯಾವ ಡೈರೆಕ್ಷನ್ ಇರುತ್ತೋ ಕರೆಂಟ್ ಡೆನ್ಸಿಟಿದು ಕೂಡ ಅದೇ ಡೈರೆಕ್ಷನ್ ಇರುತ್ತೆ. ಆ್ಯಸ್ ಇಟ್ ಸಪೋರ್ಟ್ಸ್ ದ ವೆಕ್ಟಾರ್ ಅಡಿಷನ್, ಸೊ ದಿಸ್ ಈಸ್ ದ ವೆಕ್ಟಾರ್ ಕ್ವಾಂಟಿಟಿ. ಆ್ಯಂಡ್ ವೆಕ್ಟಾರಿಯಲಿ ಇದನ್ನು ನಾವು ಬರೆಯೋದಾದರೆ ಈ ಥರ ಬರೀಬೋದು, ಐ ಈಸ್ ಈಕ್ವಲ್ಸ್ ಟು ಜೆ ಡಾಟ್ ಜೆ ಕ್ಯಾಪ್ ಸಾರಿ ವೆಕ್ಟಾರ್ ಜೆ ಡಾಟ್ ವೆಕ್ಟಾರ್ ಎ. ಸೊ ವೆಕ್ಟಾರ್ ಎ ಇಸ್ ದ ಏರಿಯಾ ವೆಕ್ಟಾರ್ ವಿಚ್ ಇಸ್ ನಾರ್ಮಲ್ ಟು ದ ಸರ್ಫೇಸ್ ಆಫ್ ದ ಯೂನಿಟ್ ಏರಿಯಾ ವಿಚ್ ಇಸ್ ಕನ್ಸಿಡರ್ಡ್. ಸೊ ಇದರ ಎಸ್ ಐ ಯೂನಿಟ್ನ ನಾವು ಬರ್ಕೊಳ್ಳೋದಾದರೆ ನಮಗಿಲ್ಲಿದೆ ಜೆ ಈಸ್ ಈಕ್ವಲ್ಸ್ ಟು ಐ ಬೈ ಎ. ಐ ಅಂದರೆ ಆ್ಯಂಪಿಯರ್, ಡಿವೈಡೆಡ್ ಬೈ ಮೀಟರ್ ಸ್ಕ್ವೇರ್. ಸೊ ಎಸ್ ಐ ಯೂನಿಟ್ ಆಫ್ ಕರೆಂಟ್ ಡೆನ್ಸಿಟಿ, ಕರೆಂಟ್ ಡೆನ್ಸಿಯ ಡೆನ್ಸಿಟಿ ಎಸ್ ಐ ಯೂನಿಟ್ ಏನಾಗುತ್ತೆ, ಆ್ಯಂಪಿಯರ್ ಪರ್ ಮೀಟರ್ ಸ್ಕ್ವೇರ್ ಇಸ್ ದ ಕರೆಂಟ್ ಡೆನ್ಸಿಟೀಸ್ ಎಸ್ ಐ ಯೂನಿಟ್. ಸೊ ಇದರ ಡೈಮೆನ್ಷನಲ್ ಫಾರ್ಮುಲಾ ನಾವು ಬರ್ಕೊಳ್ಳೋದಾದರೆ ಎಲ್ ಟು ದಿ ಪವರ್ ಆಫ್ ಮೈನಸ್ ಟು ಎ ಟು ದಿ ಪವರ್ ಆಫ್ ಒನ್ ಆಗುತ್ತೆ. ಸೊ ದಟ್ ಈಸ್ ದ ಡೈಮೆನ್ಷನಲ್ ಫಾರ್ಮುಲಾ ಆಫ್ ಕರೆಂಟ್ ಡೆನ್ಸಿಟಿ. ಆ್ಯಂಡ್ ಕರೆಂಟ್ ಡೆನ್ಸಿಟಿನ ಡಿಫ್ರೆಂಟ್ ಫಾರ್ಮುಲಾದಲ್ಲಿ ನಾವು ಕ್ಯಾಲ್ಕುಲೇಟ್ ಮಾಡೋದಾದರೆ ಕರೆಂಟ್ ಡೆನ್ಸಿಟಿ ಈಸ್ ಈಕ್ವಲ್ಸ್ ಟು ಐ ಬೈ ಎ ಅಂತ ಬರ್ಕೊಳ್ತೇವೆ. ಸೊ ಈ ಐಗೆ ನಾವು ಕ್ಯೂ ಬೈ ಟಿನ ಸಬ್ಸ್ಟಿಟ್ಯೂಟ್ ಮಾಡಿದ್ರೆ ಕ್ಯೂ ಬೈ ಎ ಟಿ ಅಂತ ಬರ್ಕೊಳ್ತೇವೆ. ಕೆಲವು ಸಾರಿ ನಾವು ಇದನ್ನ ಎನ್ ಇ ಡಿವೈಡೆಡ್ ಬೈ AT ಅಂತ ಬರ್ಕೊಳ್ತೇವೆ. ಸೊ ದೀಸ್ ಆರ್ ಸಮ್ ಆಫ್ ದ ಡಿಫ್ರೆಂಟ್ ಫಾರ್ಮುಲಾಸ್ ಟು ಕ್ಯಾಲ್ಕುಲೇಟ್ ದ ಕರೆಂಟ್ ಡೆನ್ಸಿಟಿ. ಆ್ಯಂಡ್ ದ ಎಸ್ ಯೂನಿಟ್ ಆಫ್ ಕರೆಂಟ್ ಡೆನ್ಸಿಟಿ ಈಸ್ ಆ್ಯಂಪಿಯರ್ ಪರ್ ಮೀಟರ್ ಸ್ಕ್ವೇರ್. ಆ್ಯಂಡ್ ವೆಕ್ಟೋರಿಯಲಿ ವಿ ಕ್ಯಾನ್ ಡಿಫೈನ್ ದ ಕರೆಂಟ್ ಡೆನ್ಸಿಟಿ ಲೈಕ್ ದಿಸ್. ಆ್ಯಂಡ್ ಕರೆಂಟ್ ಡೆನ್ಸಿಟಿ ಇಸ್ ಅ ವೆಕ್ಟಾರ್ ಕ್ವಾಂಟಿಟಿ. ಫೈನಲಿ ವಾಟ್ ಈಸ್ ಕರೆಂಟ್ ಡೆನ್ಸಿಟಿ ಅಂತ ನಿಮಗೆ ಎಕ್ಸಾಮಿನೇಷನಲ್ಲಿ ಕೇಳ್ತಾರೆ. ಕರೆಂಟ್ ಡೆನ್ಸಿಟಿ ಇಸ್ ದ ಅಮೌಂಟ್ ಆಫ್ ಕರೆಂಟ್ ವಿಚ್ ಇಸ್ ಫ್ಲೋಯಿಂಗ್ ದ considered unit area which is kept normal to the direction of flow of electric current ಅಂತ ಹೇಳಿದಾಗುತ್ತೆ. ಸೊ ದಟ್ ಈಸ್ ಜೆ ಇಸ್ ಕಲ್ಸ್ ಟು ಐ ಬೈ ಎ. ಸೊ ಐ ಥಿಂಕ್ ಯು ಹ್ಯಾವ್ ಅಂಡರ್ಸ್ಟುಡ್ ದಿಸ್ ಕಾನ್ಸೆಪ್ಟ್. ಈಗ ಮುಂದಿನ ಕಾನ್ಸೆಪ್ಟ್ಗೆ ಹೋಗ್ತೀನಿ, ಸರಿ ನೋಡ್ಕೊಳ್ಳಿ. ನೆಕ್ಸ್ಟ್ ಕಾನ್ಸೆಪ್ಟ್ಗೆ ಹೋಗ್ತೇನೆ. ಓಕೆ, ಸೊ ಈಗ ಒಂದು ಎಕ್ಸ್ಪ್ರೆಷನ್ನ ನಾವು ಡಿರೈವ್ ಮಾಡಬೇಕಾಗಿದೆ. ಸೊ ಲೆಟ್ ಅಸ್ ಡಿರೈವ್ ಎನ್ ಎಕ್ಸ್ಪ್ರೆಷನ್. ಸೊ ಇದನ್ನ ಮೂರು ಮಾರ್ಕ್ಸ್ಗೆ ಭಾಳಷ್ಟು ಸರಿ ಕೇಳ್ತಾರೆ. ಇಟ್ ಈಸ್ ಆಸ್ಕ್ಡ್ ಫಾರ್ ತ್ರೀ ಮಾರ್ಕ್ಸ್ ಮೆನಿ ಟೈಮ್ಸ್ ಇನ್ ದ ಫೈನಲ್ ಎಕ್ಸಾಮಿನೇಷನ್. ಸೊ ಎಕ್ಸ್ಪ್ರೆಷನ್ ಫಾರ್ ಸೊ ಕರೆಂಟ್ ಡೆನ್ಸಿಟಿ ಆ್ಯಂಡ್ ಎಲೆಕ್ಟ್ರಿಕ್ ಫೀಲ್ಡ್. ಎಕ್ಸ್ಪ್ರೆಷನ್ ಫಾರ್ ಅನ್ನೋದಕ್ಕಿಂತ ಎಕ್ಸ್ಪ್ರೆಷನ್ ಬಿಟ್ವೀನ್ ಅಂತ ಬರ್ಕೊಂಡ್ರೆ ಇನ್ನೂ ಮೀನಿಂಗ್ಫುಲ್ ಆಗಿರುತ್ತೆ. ಎಕ್ಸ್ಪ್ರೆಷನ್ ಬಿಟ್ವೀನ್ current density and electric field. ನೋಡಿ, ಬಿಫೋರ್ ಸ್ಟಾರ್ಟಿಂಗ್ ದ ಡಿರೈವೇಷನ್ ನಾನು ಹೆಂಗೆ ಮಾಡೋದು ಅಂತೇಳಿ ಒಂದ್ಸರಿ ನೋಡ್ಕೊಳ್ಳೋಣ. ನಮಗೆ ಏನು ರಿಲೇಟ್ ಆಗಬೇಕಾಗಿದೆ, ಜೆ. ಜೆ ಅಂದರೆ ನಮಗೆ ಗೊತ್ತಿದೆ ಐ ಬೈ ಎ. ಸೊ ಐ ಬೈ ಎ ಬರಬೇಕು, ಐಯು ಬರಬೇಕು ಏನು ಬರಬೇಕು, ಹೆಂಗೆ ಬರೋದಕ್ಕೆ ಸಾಧ್ಯ? ಸೊ ಐ ಮತ್ತು ಎ ಇರುವಂಥ ಈಕ್ವೇಷನ್ ಯಾವುದು, ವಿ ಇಸ್ ಈಕ್ವಲ್ಸ್ ಟು ಐ ಆರ್. ಸೊ ಐ ಆರ್ ಅಂದರೆ ಐ ಇದೆ, ಇಲ್ಲಿ ಎಲ್ ಬೈ ಎ ಬರುತ್ತೆ. ಓ, ಇಲ್ಲಿ ನಾವೇನು ಮಾಡಬೇಕು, ವಿ ಹ್ಯಾವ್ ಟು ಯೂಸ್ ದಿಸ್ ಈಕ್ವೇಷನ್ ಅಂತ ನೆನ್ಪಿಟ್ಕೊಂಡಿರ್ಬೇಕು ನಾವು. ಅರ್ಥ ಆಗ್ತಿದೆಯಾ? ಸೊ ರೋ ಬರುತ್ತೆ ಇಲ್ಲಿ. ಸೊ ಅಲ್ಲಿಗೆ ವಿ ಅನ್ನೋ ಈಕ್ವೇಷನ್ ಬೇಕು. ಆಮೇಲೆ ಇಲ್ಲೊಂದು ಇ ಅಂತ ಬರ್ತಾ ಇದೆ. ಸೊ ಈಗೂ ಈ ವಿಗೂ ಏನು ಲಿಂಕ್ ಇದೆ, ಇದು ಇನ ಹೆಂಗೆ ತರೋದು? ಇ ಅಂದರೆ ಎಲೆಕ್ಟ್ರಿಕ್ ಫೀಲ್ಡ್ ಸ್ಟ್ರೆಂತ್. ಸೊ ಎಲೆಕ್ಟ್ರಿಕ್ ಫೀಲ್ಡ್ ಸ್ಟ್ರೆಂತ್ ಹೆಂಗೆ ತರೋದು? ಎಲೆಕ್ಟ್ರಿಕ್ ಫೀಲ್ಡ್ ಸ್ಟ್ರೆಂತ್ನ ಪೊಟೆನ್ಷಿಯಲ್ ಡಿಫ್ರೆನ್ಸ್ನ ರಿಲೇಷನ್ ಏನು ಹಾಗಾದರೆ? ಸೊ ವಿ ಈಸ್ ಈಕ್ವಲ್ಸ್ ಟು ಇ ಇಂಟು ಎಲ್. ಓ, ಇದೊಂದು ಈಕ್ವೇಷನ್ ತಗೋಬೇಕು. ಸೊ ಬೈ ಕನ್ಸಿಡರಿಂಗ್ ದೀಸ್ ಟು ಈಕ್ವೇಷನ್ ವಿ ಆರ್ ಗೋಯಿಂಗ್ ಟು ಡಿರೈವ್ ದಿಸ್ ಈಕ್ವೇಷನ್. ಸೊ ಈ ರೀತಿಯಾಗಿ ಯಾವುದೇ ಡಿರೈವೇಷನ್ ನೀವು ಮಾಡಲಿ,
ಓಕೆ ಯಾವುದೇ ಡಿರೈವೇಷನ್ ನೀವು ಡಿರೈವ್ ಮಾಡೋದಕ್ಕಿಂತ ಮುಂಚೆ ಸ್ಕಲ್ ಆಫ್ ದ ಡಿರೈವೇಷನ್ ನಿಮಗೆ ಗೊತ್ತಿರಬೇಕು. ಹೆಂಗೆ ಅದನ್ನ ಸ್ಟಾರ್ಟ್ ಮಾಡಬೇಕು, ಯಾವೆಲ್ಲ ಕಾನ್ಸೆಪ್ಟಿಂದ ಅದನ್ನ ಸ್ಟಾರ್ಟ್ ಮಾಡಿ ಯಾವ ರೀತಿ ಅದನ್ನು ನಾವು ಎಂಡ್ ಮಾಡಬೇಕು ಅನ್ನೋದು ನಿಮಗೆ ಗೊತ್ತಾಗಬೇಕು. ಅದು ಗೊತ್ತಾಗಬೇಕು ಅಂದರೆ ಸೊ ಫಸ್ಟ್ ಈ ಥರ ನೀವು ಎಲ್ಲ ಡಿರೈವೇಷನ್ಗಳನ್ನ ಶಾರ್ಟಾಗಿ ಬರ್ಕೊಂಡು ಸಾಲ್ವ್ ಮಾಡೋದನ್ನು ಪ್ರಾಕ್ಟೀಸ್ ಮಾಡಿದ್ರೆ ಅದು ನಿಮಗೆ ಎಕ್ಸಾಮ್ನಲ್ಲೂ ಕೂಡ ನೆನಪಿರುತ್ತೆ. ಓಕೆ, ಈಗ ನಾವು ಟ್ರೇಲರ್ನ ನೋಡಿದ್ದೀವಿ ಯಾವ ರೀತಿ ಡಿರೈವೇಷನ್ ಮಾಡಬೇಕು ಅಂತೇಳಿ. ಸೊ ಫುಲ್ ಪಿಕ್ಚರ್ ಇಲ್ಲಿದೆ ನೋಡೋಣ. ಸೊ ಈಗ ನಮಗೆ ಡಿಫ್ರೆಂಟ್ ಆಸ್ಪೆಕ್ಟ್ಸ್ ಇ ಬೇಕಾಗುತ್ತೆ. ಸೊ ಇ ಅಂದರೆ ಏನು? ಸೊ ಕನ್ಸಿಡರ್ ಮಾಡ್ಕೊಳ್ಳೋಣ. ಕನ್ಸಿಡರ್ ಇ ಈಸ್ ಈಕ್ವಲ್ಸ್ ಟು ಎಲೆಕ್ಟ್ರಿಕ್ ಫೀಲ್ಡ್ ಸ್ಟ್ರೆಂತ್. ಸೊ ಇ ಅನ್ನೋದು ಗೊತ್ತಿದೆ ನಮಗೆ. ವಾಟ್ ಈಸ್ ಇ? ಈಸ್ ಕಾಲ್ಡ್ ಎಲೆಕ್ಟ್ರಿಕ್ ಫೀಲ್ಡ್ ಸ್ಟ್ರೆಂತ್. ಸೊ ನಮಗೆ ಜೆ ಅನ್ನೋದು ಬೇಕಾಗಿದೆ. ವಾಟ್ ಈಸ್ ಜೆ? ಜೆ ಈಸ್ ಕಾಲ್ಡ್ ಆಸ್ ಕರೆಂಟ್ ಡೆನ್ಸಿಟಿ. ಕರೆಂಟ್ ಡೆನ್ಸಿಟಿ. ಸೊ ಅದೇ ರೀತಿ ವಿ ಅನ್ನೋದು ಬೇಕಾಗಿದೆ. ವಾಟ್ ಈಸ್ ವಿ? ವಿ ಈಸ್ ಕಾಲ್ಡ್ ಆಸ್ ಪೊಟೆನ್ಷಿಯಲ್ ಡಿಫರೆನ್ಸ್ ಅಕ್ರಾಸ್ ದಿ ಎಂಡ್ಸ್ ಆಫ್ ದ ಕಂಡಕ್ಟರ್. ಅದೇ ರೀತಿ ನಮಗೆ ಐ ಬೇಕಾಗಿದೆ. ವಾಟ್ ಈಸ್ ಐ? ಐ ಈಸ್ ದ ಕರೆಂಟ್ ಅಕ್ರಾಸ್ ದ ಕಂಡಕ್ಟರ್. ಐನೂ ಕೂಡ ಬೇಕಾಗಿದೆ. ಸೊ ಆಮೇಲೆ ನಿಮಗೆ ರೋ ಬೇಕಾಗುತ್ತೆ. ಸೊ ವಾಟ್ ಈಸ್ ರೋ? ರೋ ಈಸ್ ರೆಸಿಸ್ಟಿವಿಟಿ ಆಫ್ ದ ಕಂಡಕ್ಟರ್ ಅಂತೇಳಿ ಎಟ್ಸೆಟ್ರಾ ಎಟ್ಸೆಟ್ರಾ. ಉಳ್ಕಿದ ಆಮೇಲೆ ನೋಡೋಣ. ಸೊ ಅಥವಾ ಸಿಗ್ಮಾ ಬೇಕಾಗುತ್ತೆ, ಅದನ್ನ ನಾವು ಕಂಡಕ್ಟಿವಿಟಿ ಆಫ್ ದ ಕಂಡಕ್ಟರ್. ಇಷ್ಟು ಟರ್ಮ್ಸ್ಗಳನ್ನು ನಾನು ಫಸ್ಟು ಡಿಫೈನ್ ಮಾಡ್ಕೊಳ್ತೀನಿ. ಸೊ ಕನ್ಸಿಡರ್ ಎ ಕಂಡಕ್ಟರ್ ಆಫ್ ಲೆಂತ್ ಎಲ್ ಆ್ಯಂಡ್ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್ ಎ. ಸೊ ಅದನ್ನು ಕೂಡ ಡಿಫೈನ್ ಮಾಡ್ಕೊಳ್ಳೋದಾದರೆ ಎ ಈಸ್ ದ ಏರಿಯಾ ಆಫ್ ಕ್ರಾಸ್ ಸೆಕ್ಷನ್, ಎಲ್ ಈಸ್ ದ ಲೆಂತ್ ಆಫ್ ದ ಕಂಡಕ್ಟರ್. ಸೊ ವಿಚ್ ಹ್ಯಾಸ್ ಗಾಟ್ ದ ಪೊಟೆನ್ಷಿಯಲ್ ಡಿಫ್ರೆನ್ಸ್ ವಿ ಅಕ್ರಾಸ್ ದ ಎಂಡ್ಸ್ ಆಫ್ ದ ಕಂಡಕ್ಟರ್. ದೇರ್ ಫಾರ್ ಎನ್ ಎಲೆಕ್ಟ್ರಿಕ್ ಫೀಲ್ಡ್ ಈ ಸೆಟಪ್ ಇನ್ ದ ಕಂಡಕ್ಟರ್ ವಿಚ್ ರಿಸಲ್ಟ್ಸ್ ದ ಫ್ಲೋ ಆಫ್ ಕರೆಂಟ್ ಐ ಇನ್ ದ ಕಂಡಕ್ಟರ್. ಸೊ ದೇರ್ ಫಾರ್ ವಿ ನೋ ದಟ್, ನಮಗೆ ಗೊತ್ತಿದೆ. ಸೊ ವಿ ಈಸ್ ಈಕ್ವಲ್ಸ್ ಟು ಇ ಇಂಟು ಎಲ್ ಅನ್ನೋ ಒಂದು ಈಕ್ವೇಷನ್ ನಮಗೆ ಗೊತ್ತಿದೆ. ಸೊ ಈಕ್ವೇಷನ್ ನಾವು ಎಲೆಕ್ಟ್ರೋಸ್ಟ್ಯಾಟಿಕ್ಸಿಂದ ತೆಗೆದುಕೊಂಡಿದ್ದೀವಿ. ಸೊ ಎಲೆಕ್ಟ್ರೋಸ್ಟ್ಯಾಟಿಕ್ಸ್ ಅಂದರೆ ಎಲ್ಲಿ ಬರುತ್ತೆ ಈಕ್ವೇಷನ್? ಸೊ ದ ಈಕ್ವೇಷನ್ ವಿಚ್ ರಿಲೇಟ್ ದ ಎಲೆಕ್ಟ್ರಿಕ್ ಫೀಲ್ಡ್ ಅಂಡ್ ಪೊಟೆನ್ಷಿಯಲ್ ಅಂಥೇಳಿ ಒಂದು ಈಕ್ವೇಷನ್ ಇದೆ. ಸೊ ದ ಈಕ್ವೇಷನ್ ಈಸ್ ಇ ಈಸ್ ಈಕ್ವಲ್ಸ್ ಟು ಮೈನಸ್ ಡಿ ವಿ ಡಿವೈಡೆಡ್ ಬೈ ಡಿ ಎಲ್ ಎನ್ನುವ ಒಂದು ಈಕ್ವೇಷನ್ ಇದೆ. ಸೊ ವಿ ಆರ್ ನಾಟ್ ವರೀಡ್ ಅಬೌಟ್ ದ ಡೈರೆಕ್ಷನ್ ಆಫ್ ವರ್ಕ್ ಡನ್. ಸೊ ಹಾಗೆ ನೆಗೆಟಿವ್ ಸೈನ್ನ ನೆಗ್ಲೆಕ್ಟ್ ಮಾಡಿ, ವಿ ಆರ್ ನಾಟ್ ವರಿಂಗ್ ಅಬೌಟ್ ದ ಸ್ಮಾಲ್ ವೇರಿಯೇಷನ್ ಆಫ್ ಪೊಟೆನ್ಷಿಯಲ್ ವಿತ್ ದ ಸ್ಮಾಲ್ ವೇರಿಯೇಷನ್ ಆಫ್ ಲೆಂತ್. ಹಾಗಾಗಿ ಡಿ ವಿ ಡಿವೈಡೆಡ್ ಬೈ ಡಿ ಎಲ್ನ ವಿ ಬೈ ಎಲ್ ಅಂತ ಬರ್ಕೋಬೋದು, ಇ ಅಂತ ಬರ್ಕೋಬೋದು. ಸೊ ಬೈ ದಿಸ್ ಈಕ್ವೇಷನ್ ಐ ಹ್ಯಾವ್ ರಿಟನ್ ದಿಸ್ ಈಕ್ವೇಷನ್, ವಿ ಈಸ್ ಈಕ್ವಲ್ಸ್ ಟು ಇ ಎಲ್. ಸೊ ಇದೊಂದು ಈಕ್ವೇಷನ್ ಆಗಿರಲಿ. ಸೊ ಇದೇ ಥರ ಇನ್ನೊಂದು ಈಕ್ವೇಷನ್ ತೆಗೆದುಕೊಳ್ತೀನಿ, ದಟ್ ಈಸ್ ಫ್ರಮ್ ಓಮ್ಸ್ ಲಾ. ಬೈ ಓಮ್ಸ್ ಲಾ ನಾವೊಂದು ಈಕ್ವೇಷನ್ ಬರ್ಕೊಳ್ತೇನೆ. ಯಾವ ಈಕ್ವೇಷನ್? ಓಮ್ಸ್ ಲಾ ಅಂದರೆ ಯಾವ ಈಕ್ವೇಷನ್ ಬರ್ಕೋಬೇಕು? ವಿ ಈಸ್ ಈಕ್ವಲ್ಸ್ ಟು ಐ ಆರ್ ಅನ್ನೋ ಈಕ್ವೇಷನ್ನ ಬರ್ಕೋಬೇಕು. ವಿ ಈಸ್ ಈಕ್ವಲ್ಸ್ ಟು ಐ ಆರ್. ಓಮ್ಸ್ ಲಾ ನೆನಪಿದೆ ಅಲ್ವಾ? ಆಗಲೇ ಒಂದು ಡಿಸ್ಕಸ್ ಮಾಡಿದ್ವಿ, ಅದನ್ನೇ ಓಮ್ಸ್ ಲಾ ಅಂತ ಕರಿದ್ವಿ. ಏನು ಓಮ್ಸ್ ಲಾ? ಓಮ್ಸ್ ಲಾ ಸೇಸ್ ದಟ್ ದ ಕರೆಂಟ್ ಥ್ರೂ ದ ಕಂಡಕ್ಟರ್ ಇಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಅಕ್ರಾಸ್ ದ ಕಂಡಕ್ಟರ್. ಸೊ ಪ್ರೊವೈಡೆಡ್ ದ ಟೆಂಪರೇಚರ್ ಆ್ಯಂಡ್ ಅದರ್ ಫಿಸಿಕಲ್ ಕ್ವಾಂಟಿಟೀಸ್ ಗೆಟ್ ಕಾನ್ಸ್ಟೆಂಟ್. ಸೊ ಆರ್ ಈಸ್ ರೆಸಿಸ್ಟೆನ್ಸ್, ಐ ಇಸ್ ದ ಕರೆಂಟ್, ವಿ ಇಸ್ ದ ಪೊಟೆನ್ಷಿಯಲ್ ಡಿಫ್ರೆನ್ಸ್. ಸೊ ಈಗ ನಮಗೆ ಎ ಅನ್ನೋ ಟರ್ಮ್ ಹೆಂಗೆ ಬರಬೇಕು? ಬರಬೇಕಾದ್ರೆ ನಾವು ಇಲ್ಲಿ ಬಿಕಾಸ್ ಆರ್ ಇಸ್ ಈಕ್ವಲ್ಸ್ ಟು ರೋ ಇಂಟು ಎಲ್ ಡಿವೈಡೆಡ್ ಬೈ ಎ ಅಂತ ನಮ್ಗೆ ಗೊತ್ತಾಗಿದೆ. ದೇರ್ ಫೋರ್ ಇದನ್ನು ವಿ ಈಸ್ ಈಕ್ವಲ್ಸ್ ಟು ಐ ರೋ ಎಲ್ ಡಿವೈಡೆಡ್ ಬೈ ಎ ಅಂತ ಬರ್ಕೊಳ್ತೀನಿ. ಸೊ ದಿಸ್ ಇಸ್ ಈಕ್ವೇಷನ್ ನಂಬರ್ ಟೂ. ಬೈ ಕನ್ಸಿಡರಿಂಗ್ ದ ಈಕ್ವೇಷನ್ ನಂಬರ್ ಒನ್ ಆ್ಯಂಡ್ ಟೂ, ಬೈ ಕಂಪ್ಯಾರಿಂಗ್ ದ ಟೂ ಈಕ್ವೇಷನ್ಸ್, ಐ ವಿಲ್ ರೈಟ್ ಲೈಕ್ ದಿಸ್. ಬೈ ಕಂಪ್ಯಾರಿಂಗ್ ದ ಈಕ್ವೇಷನ್ಸ್ ಒನ್ ಆ್ಯಂಡ್ ಟೂ ವಿ ಗೆಟ್. ಸೊ ಎರಡು ಈಕ್ವೇಷನ್ನ ಕಂಪೇರ್ ಮಾಡಿದ್ದೆ ಆದರೆ ನಾನು ಹಿಂಗೆ ಬರ್ಕೊಳ್ತೀನಿ, ಇ ಎಲ್ ಈಸ್ ಈಕ್ವಲ್ಸ್ ಟು ಐ ರೋ ಎಲ್ ಡಿವೈಡೆಡ್ ಬೈ ಎ ಅಂತ ಬರ್ಕೊಳ್ತೀನಿ. ಸೊ ದೇರ್ ಫೋರ್ ಇ ಎಲ್ ಈಸ್ ಈಕ್ವಲ್ಸ್ ಟು ಐ ಇಂಟು ರೋ ಇಂಟು ಎಲ್ ಡಿವೈಡೆಡ್ ಬೈ ಎ ಅಂತ ಬರ್ಕೊಳ್ತೇನೆ. ಸೊ ಇಲ್ಲಿ ಎಲ್ ಎಲ್ ಗೆಟ್ ಕ್ಯಾನ್ಸಲ್ಸ್, ಎಲ್ ಮತ್ತು ಎಲ್ ಏನಾಗುತ್ತೆ? ಕ್ಯಾನ್ಸಲ್ ಆಗುತ್ತೆ, ನಮಗೆ ಈ ಥರ ಉಳಿಯುತ್ತೆ. ನೆಕ್ಸ್ಟ್ ಸ್ಟೆಪ್ಸ್ನಲ್ಲಿ ಇ ಈಸ್ ಈಕ್ವಲ್ಸ್ ಟು ರೋ ಇಂಟು ಐ ಬೈ ಎ ಅಂತ ಬರ್ಕೊಳ್ತೇನೆ. ಸೊ ಬಟ್ ಐ ಬೈ ಎ ಅಂದರೆ ಏನು? ಯು ನೋ ವಾಟ್ ಈಸ್ ಐ ಬೈ ಎ?
I by A is called as current density. Alwa? So, but I by A is equals to J, current density. Hagagi nanu alli J anta barkoltene. E is equals to rho into J anta. But namage J bekagide. Hagagi J one side itkondo rho na ikade kalisodare J is equals to 1 by rho into E anta baru. What is 1 by rho? 1 by rho is called as conductivity. Reciprocal of resistivity is said as conductivity. Hagagi J is equals to conductivity into electric field strength. So this is how we have derived the equation between J and E, elements J and E. J is the current density, E is the electric field strength. So one sari note maadkonbidi. Note maadkoladakkinda munche ಒಂದು ಸರಿ ಇದನ್ನ ಮತ್ತೆ ಎಕ್ಸ್ಪ್ಲೈನ್ ಮಾಡ್ತೇನೆ. ವೆರಿ ಸಿಂಪಲ್ ಆಗಿ ನಾವು ಜೆ ಮತ್ತು ಇ ನಡುವೆ ಈಕ್ವೇಷನ್ನ ತೆಗೆದುಕೊಂಡಿದ್ದೇವೆ. ಸೊ ಜೆ ಅಂದ್ರೇನು? ಐ ಬೈ ಎ. ಸೊ ಐ ಮತ್ತು ಎ ಒಂದೇ ಟರ್ಮ್ನಲ್ಲಿ ಬರುವಂಥ ಈಕ್ವೇಷನ್ ಅಂದರೆ ವಿ ಇಸ್ ಈಕ್ವಲ್ಸ್ ಟು ಐ ಆರ್ನಿಂದ ವಿ ಇಸ್ ಈಕ್ವಲ್ಸ್ ಟು ಐ ರೋ ಎಲ್ ಬೈ ಎ ಈಕ್ವೇಷನ್ ತೊಗೋಬೇಕು ಅಂತ ನಮಗೆ ಗೊತ್ತಿರಬೇಕು. ಸೆಕೆಂಡ್, ಇ ಅಂತ ಹೇಳಿ ಬರೋದಾದರೆ ವಾಟ್ ಈಸ್ ದ ರಿಲೇಷನ್ ಬಿಟ್ವೀನ್ ವಿ ಆ್ಯಂಡ್ ಇ? ವಿ ಮತ್ತು ಈ ನಡುವೆ ರಿಲೇಷನ್ ಇದೆ ಅಂದರೆ ಅದು ಎಲೆಕ್ಟ್ರೋಸ್ಟ್ಯಾಟಿಕ್ಸ್ ಚಾಪ್ಟರ್ಗೆ ಹೋಗಬೇಕಾಗತ್ತೆ. ಸೊ ಆ ಎಲೆಕ್ಟ್ರೋಸ್ಟ್ಯಾಟಿಕ್ಸ್ ಚಾಪ್ಟರ್ ಅಲ್ಲೂ ಕೂಡ 3 ಮಾರ್ಕ್ಸ್ಗೆ ಡಿರೈವೇಷನ್ ಇದೆ. ಸೊ ವಿ ಇಸ್ ಈಕ್ವಲ್ಸ್ ಟು ಇ ಇಸ್ ಈಕ್ವಲ್ಸ್ ಟು ಮೈನಸ್ ಡಿ ವಿ ಡಿವೈಡೆಡ್ ಬೈ ಡಿ ಎಲ್. ಈ ಈಕ್ವೇಷನಿಂದ ಇ ಇಸ್ ಈಕ್ವಲ್ಸ್ ಟು ವಿ ಎಲ್ ಬರ್ಕೊಂಡು ವಿನ ಇ ಎಲ್ ಅಂತೇಳಿ ಬರ್ಕೊಳ್ತೇನೆ. ಸೊ ಬೈ ಕಂಪ್ಯಾರಿಂಗ್ ದೀಸ್ ಟು ಈಕ್ವೇಷನ್ಸ್, ಎರಡು ಈಕ್ವೇಷನ್ಸ್ನ ಕಂಪೇರ್ ಮಾಡಿದ್ದೆ ಆದರೆ ನನಗೆ ಈ ಥರ ಈಕ್ವೇಷನ್ ಬರುತ್ತೆ. ಸೊ ಇಲ್ಲಿ ಕರೆಂಟ್ ಡೆನ್ಸಿಟಿಗೆ ಸಬ್ಸ್ಟಿಟ್ಯೂಟ್ ಮಾಡಿದರೆ ಸೊ ಐ ವಿಲ್ ಫೈನಲಿ ಕೌಂಟ್ ದ ಆನ್ಸರ್. ಜೆ ಇಸ್ ಈಕ್ವಲ್ಸ್ ಟು ಸಿಗ್ಮಾ ಇಂಟು ಇ, ವೇರ್ ಜೆ ಇಸ್ ದ ಕರೆಂಟ್ ಡೆನ್ಸಿಟಿ, ಸಿಗ್ಮಾ ಇಸ್ ದ ಕಂಡಕ್ಟೆನ್ಸ್, ಇ ಇಸ್ ದ ಎಲೆಕ್ಟ್ರಿಕ್ ಫೀಲ್ಡ್ ಸ್ಟ್ರೆಂತ್. ಓಕೆ. ಸೊ ಇನ್ ದಿಸ್ ಟುಡೇಸ್ ಕ್ಲಾಸ್, ಈ ಕ್ಲಾಸ್ನಲ್ಲಿ ನಾವು ಬೇಕಾದಷ್ಟು ವಿಚಾರಗಳನ್ನು ಕಲ್ತಿದ್ದೇವೆ. ಸೊ ಫಸ್ಟ್ ವಿ ಹ್ಯಾವ್ ಡಿಸ್ಕಸ್ಡ್ ಅಬೌಟ್ ಓಮ್ಸ್ ಲಾ. ಓಮ್ಸ್ ಲಾನ ಕಲ್ತಿದ್ದೇವೆ. ಸೊ ವಾಟ್ ಈಸ್ ಓಮ್ಸ್ ಲಾ? ದ ಕರೆಂಟ್ ಥ್ರೂ ದ ಕಂಡಕ್ಟರ್ ಇಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ದ ಪೊಟೆನ್ಷಿಯಲ್ ಡಿಫ್ರೆನ್ಸ್ ಅಕ್ರಾಸ್ ದ ಎಂಡ್ಸ್ ಆಫ್ ದ ಕಂಡಕ್ಟರ್ ಪ್ರೊವೈಡೆಡ್ ಟೆಂಪರೇಚರ್ ಆ್ಯಂಡ್ ಅದರ್ ಫಿಸಿಕಲ್ ಸಿಚುಯೇಷನ್ ಆಫ್ ದ ಕಂಡಕ್ಟರ್ ರಿಮೈನ್ಸ್ ಕಾನ್ಸ್ಟೆಂಟ್ಸ್. ಓಮ್ಸ್ ಲಾ ನೋಡ್ಕೊಂಡಿದ್ದೇವೆ. ಅದೇ ಥರ ವಾಟ್ ಈಸ್ ರೆಸಿಸ್ಟೆನ್ಸ್, ಎಲೆಕ್ಟ್ರಿಕಲ್ ರೆಸಿಸ್ಟೆನ್ಸ್ ಅಂದ್ರೆ ಏನು ಅಂತ ನೋಡ್ಕೊಂಡಿದ್ದೇವೆ. ವಾಟ್ ಈಸ್ ಎಲೆಕ್ಟ್ರಿಕಲ್ ರೆಸಿಸ್ಟೆನ್ಸ್? ಎಲೆಕ್ಟ್ರಿಕಲ್ ರೆಸಿಸ್ಟೆನ್ಸ್ ಇಸ್ ದ ಆಪೋಸಿಷನ್ ಆಫರ್ಡ್ ಬೈ ದ ಕಂಡಕ್ಟರ್ ಫಾರ್ ದ ಫ್ಲೋ ಆಫ್ ಚಾರ್ಜಸ್. ಚಾರ್ಜ್ಗಳು ಒಂದು ಎಂಡಿಂದ ಇನ್ನೊಂದು ಎಂಡ್ಗೆ ಫ್ಲೋ ಆಗಬೇಕಾದ್ರೆ ಮೆಟೀರಿಯಲ್ ಆಫ್ ದ ಕಂಡಕ್ಟರ್ ಏನು ಮಾಡುತ್ತೆ? ಅಪೋಸ್ ಮಾಡುತ್ತೆ. ಸೊ ಅದನ್ನು ನಾವೇನಂತ ಕರಿತೀವಿ? ಎಲೆಕ್ಟ್ರಿಕಲ್ ರೆಸಿಸ್ಟೆನ್ಸ್ ಅಂತ ಕರಿತೀವಿ. ಎಲೆಕ್ಟ್ರಿಕಲ್ ರೆಸಿಸ್ಟೆನ್ಸ್ನ ಎಸ್ ಐ ಯೂನಿಟ್ ಓಮ್ ಅಂತ ಹೇಳಿಬಿಟ್ಟು ವಾಟ್ ಈಸ್ ಒನ್ ಓಮ್ ಅಂತೇಳಿ ನಿಮ್ಮ ಎಕ್ಸಾಮ್ನಲ್ಲಿ ಪದೇ ಪದೇ ಕೇಳ್ತಿರ್ತಾರೆ. ಸೊ ಒನ್ ಓಮ್ ಈಸ್ ದ ರೆಸಿಸ್ಟೆನ್ಸ್ ಆಫ್ ದ ಕಂಡಕ್ಟರ್ ವೆನ್ ದ ವೋಲ್ಟೇಜ್ ದ ಪೊಟೆನ್ಷಿಯಲ್ ಡಿಫರೆನ್ಸ್ ಇಸ್ ಒನ್ ವೋಲ್ಟ್ ಫ್ಲೋ ವಿಚ್ ರಿಸಲ್ಟ್ಸ್ ದ ಫ್ಲೋ ಆಫ್ ಕರೆಂಟ್ ಆಫ್ ಒನ್ ಆ್ಯಂಪಿಯರ್ ದಟ್ ಈಸ್ ಕಾಲ್ಡ್ ಆಸ್ ಒನ್ ಓಮ್. ಅದಾದ ನಂತರ ವಾಟ್ ಈಸ್ ಕಂಡಕ್ಟೆನ್ಸ್ ಅಂತ ಕರ್ತೀವಿ. ಕಂಡಕ್ಟೆನ್ಸ್ ಈಸ್ ದ ರೆಸಿಪ್ರೋಕಲ್ ಆಫ್ ರೆಸಿಸ್ಟೆನ್ಸ್. ರೆಸಿಸ್ಟೆನ್ಸ್ನ ರೆಸಿಪ್ರೋಕಲ್ ಅಂದರೆ ಅದನ್ನ ಕಂಡಕ್ಟೆನ್ಸ್ ಅಂತ ಹೇಳಿ ಕರಿತೀವಿ. ಸೊ ಕಂಡಕ್ಟೆನ್ಸ್ನ ಎಸ್ ಐ ಯೂನಿಟ್ ಬಂದುಬಿಟ್ಟು ಪರ್ ಓಮ್ ಅಂತೇಳಿ, ಪರ್ ಓಮ್ ಅಂತ ಬರ್ಕೊಳ್ತೀವಿ ಆದರೆ, ಅಥವಾ ಅದನ್ನ ಮೋ ಅಂತೇಳಿ ಅಥವಾ ಸೈಮನ್ ಅಂತೇಳಿ ಬರ್ಕೊಳ್ತೀವಿ. ಅದಾದ ನಂತರ ನಾವು ರೆಸಿಸ್ಟಿವಿಟಿ ಕಾನ್ಸೆಪ್ಟ್ಗೆ ಬಂದ್ವಿ. ಸೊ ವಾಟ್ ಈಸ್ ರೆಸಿಸ್ಟಿವಿಟಿ ಅಂತೇಳಿ? ಸೊ ರೆಸಿಸ್ಟಿವಿಟಿ ಈಸ್ ಅ ಪ್ರಾಪರ್ಟಿ ಆಫ್ ದ ಮೆಟೀರಿಯಲ್ ಆಫ್ ದ ಕಂಡಕ್ಟರ್ ಫಾರ್ ದ ಅಪೋಸಿಷನ್ ಟು ಫ್ಲೋ ಆಫ್ ಎಲೆಕ್ಟ್ರಾನ್ಸ್ ಅಥವಾ ಚಾರ್ಜಸ್ ಥ್ರೂ ದ ಕಂಡಕ್ಟರ್. ಚಾರ್ಜಸ್ ಹೋಗೋದಕ್ಕೆ ನಿರ್ದಿಷ್ಟವಾದಂತಹ ವಸ್ತುವ ನಿರ್ದಿಷ್ಟವಾದಂಥ ಗುಣಲಕ್ಷಣವನ್ನು ನಾವು ರೆಸಿಸ್ಟಿವಿಟಿ ಅಂತ ಕರಿತೀವಿ. ಸೊ ರೆಸಿಸ್ಟೆನ್ಸ್ ಈಸ್ ಡಿಫ್ರೆಂಟ್, ರೆಸಿಸ್ಟಿವಿಟಿ ಈಸ್ ಡಿಫ್ರೆಂಟ್. ರೆಸಿಸ್ಟೆನ್ಸ್ ಫಾರ್ ಆಲ್ ಕಂಡಕ್ಟರ್ಸ್ ಇಟ್ ವೇರಿ ವಿತ್ ದ ಫ್ಯಾಕ್ಟರ್ಸ್ ಲೆಂತ್ ಆ್ಯಂಡ್ ಏರಿಯಾ, ಬಟ್ ರೆಸಿಸ್ಟಿವಿಟಿ ವೇರಿ ವಿತ್ ದ ಫ್ಯಾಕ್ಟರ್ಸ್ ಟೆಂಪರೇಚರ್ ಆ್ಯಂಡ್ ಮೆಟೀರಿಯಲ್. ಇಟ್ ಡಸ್ ನಾಟ್ ಡಿಪೆಂಡ್ಸ್ ಅಪಾನ್ ದ ಡೈಮೆನ್ಷನ್ ಆಫ್ ದ ಆಬ್ಜೆಕ್ಟ್. ಅದೇ ರೀತಿ ಕಂಡಕ್ಟಿವಿಟಿ ಅಂತ ಒಂದು ಕಾನ್ಸೆಪ್ಟ್ ಬಂತು. ಸೊ ಕಂಡಕ್ಟಿವಿಟಿ ಈಸ್ ದ ರೆಸಿಪ್ರೋಕಲ್ ಆಫ್ ರೆಸಿಸ್ಟಿವಿಟಿ ಅಥವಾ ಫೆಸಿಲಿಟೇಷನ್, ದ ಪ್ರಾಪರ್ಟಿ ಆಫ್ ಫೆಸಿಲಿಟೇಷನ್ ಆಫ್ ದ ಆಬ್ಜೆಕ್ಟ್ ಫಾರ್ ದ ಫ್ಲೋ ಆಫ್ ಕರೆಂಟ್ ಅಂತೇಳಿ ಡಿಸ್ಕಸ್ ಮಾಡಿದ್ವಿ. ಅದೇ ರೀತಿ ಕೊನೆ ಒಂದು ಕಾನ್ಸೆಪ್ಟ್ ಅಂದರೆ ಕರೆಂಟ್ ಡೆನ್ಸಿಟಿನ ಡಿಸ್ಕಸ್ ಮಾಡಿದ್ವಿ. ಸೊ ಕರೆಂಟ್ ಡೆನ್ಸಿಟಿ ಈಸ್ ದ ಅಮೌಂಟ್ ಆಫ್ ಕರೆಂಟ್ ಫ್ಲೋಯಿಂಗ್ ಪರ್ ಯೂನಿಟ್ ಏರಿಯಾ ಕೆಪ್ಟ್ ನಾರ್ಮಲ್ ಟು ದ ಡೈರೆಕ್ಷನ್ ಆಫ್ ಫ್ಲೋ ಆಫ್ ಕರೆಂಟ್. ಫ್ಲೋ ಆಫ್ ಕರೆಂಟನ್ನು ನಾರ್ಮಲ್ ಆಗಿ ಒಂದು ಡೈರೆಕ್ಷನ್ನಲ್ಲಿ ನಾರ್ಮಲ್ ಆಗಿಟ್ಟಂಥ ಒಂದು ಏರಿಯಾನಲ್ಲಿ ಎಷ್ಟು ಪ್ರಮಾಣದ ಕರೆಂಟ್ ಹಾದು ಹೋಗುತ್ತೋ ಅಷ್ಟು ಪ್ರಮಾಣದ ಕರೆಂಟ್
per unit area na nav tegkondbitre current density agutte. So current density is a vector quantity. The SI unit of current density is ampere per meter square, and current density direction is the direction of electric current yavudu irutte, that is the direction of current density. So after that we have discussed the last expression. Konege ond expression ge bandvi. So expression, that is the relation between J and E, which we have solved by keeping the two equations V is equals to EL and V is equals to IR. Okay, so I will stop the today's session, and next session galalli mundina topic galanna discuss maartta hogtane. But ee session vargu neevu en madirbeku kaltirbeku, hagadare next session nimge artha agutte. Okay, thank you very much.